ಪ್ರತಿ ಒಂದು ಏನು ನಗರ ಸ್ಥಳೀಯ ಸಂಸ್ಥೆಗಳಿದ್ದಾವೆ ಅಲ್ಲಿ ಹೊಸದಾಗಿ ಸದಸ್ಯರು ಆಯ್ಕೆಯಾಗಿ ಬಂದಿದ್ದಾರೆ ಈಗ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಹಾಗಾಗಿ ಅವರ ನಿರೀಕ್ಷೆ ಏನಿದೆ ಮತ್ತು ಕಾಯ್ದೆ ಕಾನೂನುಗಳೇನಿದ್ದಾವೆ ಮತ್ತು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸೇರಿಕೊಂಡು ಹೇಗೆ ನಗರದ ಅಭಿವೃದ್ಧಿ ಮಾಡಬಹುದು ಅಂತ ಹೇಳೋದರ ಬಗ್ಗೆ ಒಂದು ಸಮಾಲೋಚನಾ ಸಭೆ ಮಾಡಿದ್ದೀವಿ ಇದು ಇಡೀ ಜಿಲ್ಲೆಯಲ್ಲಿ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮಾಡ್ತೀವಿ ಎರಡು ವಿಚಾರಗಳ ಬಗ್ಗೆ ಹೇಳಿದ್ದಾರೆ ಡ್ರೈನೇಜ್ ಅಂಡ್ ವಾಟರ್ ಸಪ್ಲೈ ಅಂಡ್ ಆಲ್ಸೋ ಇದು ಭೌಗೋಳಿಕವಾಗಿ ನಾವು ಏನು ವಾರ್ಡ್ ಮಾಡಿದ್ದೀವಿ ಇದನ್ನು ಸರಿಪಡಿಸಬೇಕು ಅಂತ ಹೇಳಿ ಮುಂದಿನ ವರ್ಷ ಎಲೆಕ್ಷನ್ ಏನು ಬರ್ತದೆ ಅದರ ಮೊದಲು ವಾರ್ಡ್ ಡಿಲಿಮಿಟೇಷನ್ ಏನು ಮಾಡ್ತಾರೆ ಆವಾಗ ಈ ಸಮಸ್ಯೆ ಪರಿಹಾರ ಮಾಡ್ತೀವಿ ಕುಡಿಯುವ ನೀರಿಗೆ ಮತ್ತು ಯು ಜಿ ಡಿಗೆ ಸಂಬಂಧಪಟ್ಟ ಹಾಗೆ ಯು ಜಿ ಡಿ ವರ್ಕ್ ಈಗಾಗಲೇ ಇನ್ನು ಕಮೆಂಟ್ಸ್ ಆಗಬೇಕಾಗಿದೆ ವಾಟರ್ ಸಪ್ಲೈಗೆ ನಾವು ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈಯಿಂದ ಡಿಟೇಲ್ ಪ್ಲ್ಯಾನ್ ಮಾಡ್ತೀವಿ ಸರ್ ಪಟ್ಟಣ ಪಂಚಾಯತ್ solid opinion from your side to the government will help in near future. Even the municipality wants to take us, even as you said, smaller banks get merged into bigger banks and all the problems may be solved. There are a lot of problems, water problems, so many problems. We are severely facing issues from last 5 years. So this, if you write an application, you make a point to the government. Even in the near future, if the problems are not solved, we will not have any other issues. We will not have any other solutions than to merge into the municipality and get a CMC or government. This is very important issue for people. Second thing is, sir, we got 70 crores for UGD project. The manual says we should be paying at least 5% of the cost. At least minimum maintenance. Sir, if you look into our records, tax and all those things, what we collect is 40 lakhs. Our target is 60, 65, 70 lakhs. And the project cost, maintenance, it will go up to 1.5 crores. And in this project, the 200 crore project, 6 new wet wells have come. And that 5 wet wells comes into our area. So, municipality are very smartly pushed it. Looking into the earlier problems, so since we had one project in Bhattal, that was, you must be knowing the problem that was there. 400 plus wells have been spoiled. Now, first, whatever the plan came, they had three wet wells totally. But they pushed it. Looking into the elevation, they pushed it in our area. Two wet wells in our area will be maintained by themselves. And those wet wells are not in the river side. If any issues come, sir, that those are not on the river side. And one wet well, sir, next to one masjid. Just next to one masjid. And to our surprise, sir, while locating the project, while locating the wet well, we were not taken into control. If the wet well is coming in my ward, I don't know. No, it is scientifically, it has to be designed. No? How we can discuss with each and everyone and ಸರ್ ಇಟ್ ಇಸ್ ಸೈಂಟಿಫಿಕಲಿ ಎರಡು ವಿಚಾರ ಹೇಳಿದರು ಒಂದು ಈ ಜಾಲಿ ಪಟ್ಟಣ ಪಂಚಾಯತ್ ಮಾಡುವಾಗಲೇ ನಾವು ಅಪೋಸ್ ಮಾಡಿದ್ವಿ ಯಾಕಂತ ಹೇಳಿದ್ರೆ ಭೌಗೋಳಿಕವಾಗಿ ಇದು ಸರಿ ಇಲ್ಲ ಅಲ್ಲಿ ಭಟ್ಕಳ ಬರುತ್ತೆ ಪುನಃ ಪಂಚಾಯತ್ ಬರುತ್ತೆ ಪುನಃ ನಾವು ಜಾಲಿ ಬಂದಿದ್ದೀವಿ ಇನ್ನು ಹೆಬ್ಬಳೆ ಬಂದಿದೆ ಪುನಃ ಮಂಕಿ ಬಂದಿದೆ ಅಂತ ಅವರು ಹೇಳ್ತಾ ಇದ್ದಾರೆ ಅದು ಒಂದು ಇಶ್ಯೂ ಈ ರೀತಿ ನಗರ ಪ್ರದೇಶ ಮಾಡುವಾಗ ಜನಸಂಖ್ಯೆ ಮತ್ತು ಪಾಪ್ಯುಲೇಷನ್ ಗ್ರೋತ್ನ ಮೇಲೆ ಮಾಡ್ತೀವಿ ಇದೇ ರೀತಿ ಆದರೆ ಕೊನೆಗೆ ದೊಡ್ಡ ಪಂಚಾಯತ್ನ ಜೊತೆಗೆ ಇದು ಸೇರ್ಕೊಳ್ಬೇಕಾಗ್ತದೆ ಅಂತ ಹೇಳೋದು ಒಂದು ಆದ ಕಾರಣ ಇದನ್ನು ಸರಿಪಡಿಸಬೇಕು ಅಂತ ಅವರೊಂದು ಹೇಳ್ತಾರೆ ಅದ್ರ ಬಗ್ಗೆ ಸರ್ಕಾರದ ಗಮನ ಸೆಳೆಯಬೇಕು ಅಂತ ಎರಡನೇದು ಯು ಜಿ ಡಿ ಮಾಡಿದಾಗ ಹೆಚ್ಚಿನ ವೆಟ್ವೆಲ್ಗಳು ನಮ್ಮ ಜಾಲಿ ಪಂಚಾಯತಲ್ಲೇ ಬರ್ತದೆ ಒಂದು ಮಸೀದಿ ಪಕ್ಕದಲ್ಲೂ ಬರ್ತದೆ ಈ ರೀತಿ ಮಾಡಿದಾಗ ನಮ್ಮನ್ನು ಕನ್ಸಲ್ಟ್ ಮಾಡಲಿಲ್ಲ ಅಂತ ಬಟ್ ನನ್ನದು ಒಂದು ಅದಕ್ಕೆ ಆಕ್ಷೇಪಣೆ ಏನಂತ ಹೇಳಿದ್ರೆ ಈ ನೀರಿನ ಪೈಪ್ ಹೋಗುವಾಗ ಇಲ್ಲಿಲ್ಲ ನನ್ನ ವಾರ್ಡಲ್ಲಿ ಹೋಗಬೇಕು ಇವ್ರ ವಾರ್ಡಲ್ಲಿ ಅಂತಾರೆ ನೀರಿಗೆ ಹರಿಯೋದಕ್ಕೆ ಇದಿಲ್ಲ ಅದಕ್ಕೆ ಅದನ್ನು ಅದೇ ರೀತಿ ಹಿಡ್ಕೊಂಡು ಹೋಗಬೇಕಾಗುತ್ತೆ
आ रीति प्लान आफ कोर्स प्रार्थना मंदिर शाले पकदली अवॉइड में बट यू जी डी नलोमे अन्सते ना हर क्या अद्वर बंद नहीं नम हर कड़ी अंतर सामान्य जन नानूद भाला प्रजाप्रभुत्वे निम्न कंतर कंदी अंत अर्थ अदे इनबर प्रजाप्रभुत्वे नमन कूदी हाददप प्रजाप्रभुत्वलू हेती हेलमेट बेड अंत निम्ल नोर हेतर सर तले कूद स्वल्प निम्न कूदल नोड़ा नन के जलस निम्बू कूदल मेले बीड़े नं कूद होते ना हेलमेट हाकल अंत ना आक्टिव अंत कानून ऐन हेलमेटू बेड अंत ಒಬ್ಬರು ಕೋರ್ಟಿಗೆ ಹೋಗ್ತೀರಿ ನೀವು ಕೋರ್ಟ್ನಲ್ಲಿ ಇಲ್ಲಿಲ್ಲ ಈ ಕಾನೂನು ಸರಿಯಿಲ್ಲ ಅಂತ ಹೇಳಲಿಕ್ಕೆ ಅಧಿಕಾರ ಇದೆ ಸೊ ಆದ ಕಾರಣ ಈ ಕಲ್ಪನೆ ಏನಿದೆ ನಮ್ಮಲ್ಲಿ ಪ್ರಜಾಪ್ರಭುತ್ವ ಅಂತ ಹೇಳಿದರೆ ರೆಸ್ಪಾನ್ಸಿಬಿಲಿಟಿ ಇಲ್ಲದೇ ಇರುವಂಥ ರೈಟ್ಸ್ ಅಲ್ಲ ಅದು ಸೊ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಎಡ ಬಾಲ ಭಾಗದಲ್ಲಿ ಹೋಗೋದು ಬೇಡ ಸರ್ ನಮ್ಮ ವಾರ್ಡ್ನಲ್ಲಿ ಎಲ್ಲ ಹೇಳಿದ್ದಾರೆ ಬಲಭಾಗನೇ ಆಗಬೇಕು ಅಂತ ಹೇಳಿದರೆ ಅದು ಬಹುಮತ ಅಲ್ಲ ಅದು ಅದಕ್ಕೆ ಬಹುಮತ ಸಿಗ್ತದೆ ಎಡಭಾಗದಲ್ಲೇ ಹೋಗಬೇಕು ಅಂತ ಸೈಂಟಿಫಿಕಲಿ ಇದ್ದರೆ ಎಡಭಾಗದಲ್ಲೇ ಹೋಗಬೇಕು ಆಯ್ತಲ್ಲ ನೀವು ಬೇಕಾದರೆ ಎಲ್ಲರೂ ಸೇರಿ ಕಾನೂನು ಮಾಡಿ ನಾನು ಕೂಡ ಡಿ ಸಿ ಆಗಿ ಅಪ್ರೂವ್ ಮಾಡಿದರು ಅವ್ರು ಹೋಗಿ ಕೋರ್ಟಿಗೆ ಹೋದರೆ ಕೋರ್ಟ್ ಹೇಳಿ ಅದನ್ನೇ ಬೇಸಿಕ್ ಆಗಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ನಿಮಗೆಲ್ಲ ಮನಸ್ಸಿದೆ ಅಂತ ಹೇಳಿ ಸಂವಿಧಾನವನ್ನು ಇಷ್ಟ ಬಂದಾಗೆ ಬದಲಾಯಿಸ್ಲಿಕ್ಕಾಗಲ್ಲ ಈಗ ಒಂದು ಸಂವಿಧಾನ ಇಲ್ಲ ಸರ್ ನಮ್ಮದೆಲ್ಲ ಹಳೆ ಕಾಲದಲ್ಲೆಲ್ಲ ಹೆಂಗಸರಿಗೆಲ್ಲ ನಾವು ಮನೆಯಿಂದ ಹೊರಗೆ ಬರಲಿಕ್ಕೆ ಬಿಡಲಿಲ್ಲ ಈ ಸರಿಯೂ ನಾವೆಲ್ಲ ಸೇರಿ ಗಂಡಸರು ಸೇರಿ ತೀರ್ಮಾನ ಮಾಡೋಣ ನಮ್ಮ ಹೆಂಡತಿ ಕೂಡ ಒಪ್ತಾಳೆ ಅಂತ ಹೇಳಿದರೆ ಅದು ಯಾವ ನೀವು ಎಷ್ಟು ಇಡೀ ನಿಮ್ಮ ಇಡೀ ಭಾರತ ದೇಶದ ಎಲ್ಲ ಜನ ಹೆಂಗಸರು ಒಪ್ಪಿಕೊಂಡ್ರು ಆ ಕಾನೂನು ಬರೋದಿಲ್ಲ ಮಹಿಳೆ ಕೂಡ ಪುರುಷ ಸಮಾನ ಸಮಾನ ಸೋ ಸಮಾನತೆ ಅಂತ ಹೇಳುವಂಥದ್ದು ಬಹುಮತದ ಆಧಾರದಲ್ಲಿ ನಾನು ಸಮಾನ ಅಲ್ಲ ಸರ್ ಈಗ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ ಸರ್ ನೀವು ಡಿ ಸಿ ಅವರು ಸಮಾನದಲ್ಲಿ ಉತ್ತಮರು ಅಂತ ಹೇಳಿದರೆ ನೀವು ಹೇಳಿದರೂ ಕೂಡ ಅದು ಬರೋದಿಲ್ಲ ಅದಕ್ಕೆ ಸೊ ಆದ ಕಾರಣ ಅರ್ಥ ಮಾಡ್ಕೊಳ್ಬೇಕು ಜನ ಏನಂತ ಹೇಳಿದ್ರೆ ಇದು ನಮ್ಮದು ನಮ್ಮ ಹತ್ರ ಕೇಳಿ ಮಾಡಲಿಲ್ಲ ಈ ಜನರ ಹತ್ರ ಎಲ್ಲರ ಹತ್ರ ನಾನು ಎಲ್ಲಿ ಕೇಳಲಿಕ್ಕಾಗುತ್ತೆ ಜನರ ಹತ್ರ ಎಲ್ಲರ ಹತ್ರ ಕೇಳಲಿಕ್ಕಾಗೋದಿಲ್ಲ ಅಂಥೇಳಿ ಇವತ್ತು ನಾವು ಇದೆಲ್ಲ ಮಾತಾಡಿರೋದು ಸರ್ಕಾರ ಮತ್ತು ಜಾಲಿ ಪಂಚಾಯತ್ನ ಎಲ್ಲರೂ ಮಾತಾಡಿದ ಹಾಗೆ ಅದು ನೋಡಿ ಅವರ ಲಂಕೆ ಆದರೆ ನನಗೆ ಸಂಬಂಧ ಇಲ್ಲ ನೀವು ನನ್ನ ಹತ್ರ ಮಾತಾಡಿ ನಮ್ಮದೊಂದು ಸಮಾನ ಮನಸ್ಕರದ ಗ್ರೂಪ್ ಮಾಡಿದ್ದೀವಿ ಜನಪ್ರತಿನಿಧಿಗಳಲ್ಲಿ ಬಿಡಿ ಸರ್ ಅವ್ರದ್ದೆಲ್ಲ ಬೇರೆ ಅಂತೆಲ್ಲ ಹೇಳಿದರೆ ಅದೆಲ್ಲ ಒಪ್ಪಲಿಕ್ಕಾಗಲ್ಲ ನೀವು ಒಂದು ಅದನ್ನು ಒಪ್ಪಬೇಕು ಒಂದು ಇದನ್ನು ಒಪ್ಪಬೇಕು ಇದು ಹೇಗೆ ಅಂತ ಹೇಳಿದ್ರೆ ಕೋರ್ಟಿಗೆಲ್ಲ ನಾವು ಹೋದ ನಂತರ ಜಜ್ಮೆಂಟ್ ಬಂದ ನಂತರ ಇಲ್ಲ ಸರ್ ನನಗೆ ನಾವು ಹೋಗುವಾಗಲೇ ಆ ಕೋರ್ಟ್ನ ಮೇಲೆ ನಂಬಿಕೆ ಇಟ್ಟು ಹೋಗೋದು ಅಲ್ಲಿ ಏನೇ ಜಜ್ಮೆಂಟ್ ಬಂದರೂ ಅದು ನ್ಯಾಯವೇನು ಸೊ ಆ ದೃಷ್ಟಿಯಲ್ಲಿ ಈ ಯು ಜಿ ಡಿಗೆ ಹೌದು ಯು ಜಿ ಡಿದ್ದು ಅದೇ ಈಗ ನೀವು ಫೋನ್ ಮಾಡುವಾಗಲೇ ಶಾಸಕರು ಅದೇ ಫೋನ್ ಮಾಡಿರೋದು ಸರ್ ನೀವೇನುವೇ ಭಟ್ಕಳಕ್ಕೆ ಬಂದಿದ್ದೀರಿ ಯು ಜಿ ಡಿ ಸಮಸ್ಯೆದು ಒಂದು ಮಾತಾಡಬೇಕು ಖಂಡಿತ ಅಲ್ಲಿ ಹೋದಾಗ ಈಗ ನೀವು ಹೇಳಿದ್ದು ನನಗೆ ಅರ್ಥ ಆಯಿತು ನಮ್ಮಲ್ಲಿಗೆ ಎಲ್ಲ ಪುಷ್ ಮಾಡಿದ್ದಾರೆ ಅವರು ಅವರಂತಲ್ಲ ಇಂಜಿನಿಯರ್ಸು ಅಷ್ಟೇ ಪುಷ್ ಮಾಡಿದ್ದಾರೆ ಅದನ್ನು ಹೇಗೆ ಸರಿಪಡಿಸಲಿಕ್ಕೆ ಸಾಧ್ಯ ಇದೆ ಸರ್ ಸೊ ಬಟ್ ದಯವಿಟ್ಟು ಇದನ್ನು ಈ ರೀತಿ ಇದು ಮಸೀದಿ ಹತ್ರ ಹೋಗಿದೆ ಅಂತ ಹೇಳಿದ್ರು ಇನ್ನೊಬ್ಬರು ದೇವಸ್ಥಾನದ ಹತ್ರ ಹೋಗಿದೆ ಅದು ತಮ್ಗೆ ಗೊತ್ತಿದೆ ಈ ಭಾಗ ಅಂತ ಹೇಳಿದ ಕೂಡಲೇ ಕೇಳುವವನಿಗೆ ಅನಿಸುತ್ತೆ ಏನು ಇದು ಯು ಜಿ ಡಿ ಇವರಿಗೆ ಇಷ್ಟ ಇಲ್ಲದಕ್ಕೆ ಇದನ್ನು ಧರ್ಮ ತಂದಿದ್ದಾರೆ ಅಂತ ಅನ್ಸ್ಕೊಳ್ತಾರೆ ಹಾಗಾಗಿ ಅಂದು ಯಾವುದಕ್ಕೂ ಅವಕಾಶ ಇಲ್ಲದ ರೀತಿಯಲ್ಲಿ ಮಾಡಿ ಅದಕ್ಕೆ ನಾ ಬರ್ಕೊಡೋದು ಕಮ್ಮಿ ನನ್ನ ತಲೆಯಲ್ಲಿ ಜಾಸ್ತಿ ಇರೋದು ಅದಕ್ಕೆ ಬರೀಲಿಕ್ಕೆ ಅವ್ರಿಗೆ ಹೇಳಿದ್ದೀನಿ ಎಲ್ಲ ನಾವು ಕೂಡ ಮಂಗಳೂರಿನಲ್ಲಿ ಕಮಿಷನರ್ ಆಗಿದ್ದಾಗ ತುಂಬೆ ವೆಂಟೆಡ್ ಡ್ಯಾಮ್ ಮಾಡಿದ್ವಿ ಕೋಟಿ ಗಟ್ಟಲೆದ್ದು ಹೇಳಬಾರ್ದು ನೀವು ಇವರು ಎಲ್ಲವನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ ಇಲ್ಲದ್ರೆ ಇನ್ನೂ ಮಾತಾಡ್ತಾ ಇದ್ದೆ ಆಯ್ತು 5% ಕೊಡೋಣ ಈಗ ನೀವು ಗ್ಯಾರಂಟಿ ಇರ್ತೀರಾ ಈಗ ನೀವು ಈಗ ಅಧ್ಯಕ್ಷರು ಸೈನ್ ಹಾಕಿದ 5% ಕೊಡ್ತೀನಿ ಅಂತ ನಾನು ಕೊಡ್ತಾರೆ ಯಾರಾದ್ರೂ 5% ಯಾಕೆ ವರಿ ಮಾಡ್ತೀನಿ ನಾನು ಸೊ ಡೋಂಟ್ ಬಾದರ್ ಅಬೌಟ್ ಯುವರ್ ಕಾಂಟ್ರಿಬ್ಯೂಷನ್ ಫೈನಲಿ ವಿ ಆಲ್ಸೋ ನೋ ದ್ಯಾಟ್ ಇಟ್ ಈಸ್ ನಾಟ್ ಪಾಸಿಬಲ್ ಫಾರ್ ಯು ಟು ಪೇ 5% ಈಗ ಏನು ಯೋಜನೆ ನಾನು 30 crore ತಂದು ಅದರಲ್ಲಿ 5 crore ನೀವು ಕೊಡಬೇಕು ಅಂತ ಹೇಳುವಾಗಲೂ ನಂಗೆ ಗೊತ್ತಿರೋದಿಲ್ಲ ಏನು ನಿಮ್ಮ ಹತ್ರ 5 crore ಇಲ್ಲ ಅಂತ ಹೇಳ್ಕೊಂಡು ಗೊತ್ತಿರುತ್ತೆ ನಂಗೆ ಬರ್ತದೆ ಯಾಕಂದ್ರೆ ಈಗ ಈಗ ನಿಮ್ಮ ತಾತನ ಟೈಮ್ನಲ್ಲಿ ತಾತ ಡೆಫಿನೆಟ್ ಆಗಿ ಶಾಲೆಗೆ ಚಪ್ಪಲಿ ಇಲ್ಲದೆ ಹೋಗಿದ್ದಾರೆ ನೀವು ಶೂ ಹಾಕ್ಕೊಂಡು ಹೋಗ್ತಾ ಇದ್ದೀರಿ ನಿಮ್ಮ ಮಗ ನಾನು ಬರೆದು ಕೊಡ್ತೀನಿ ಈ ಟೆಕ್ನಾಲಜಿ ಎಷ್ಟು ಫಾಸ್ಟ್ ಇದೆ ಅಂತ ಹೇಳಿದ್ರೆ ಮನೆಯಿಂದ ಸುಮ್ಮ ಮೇಲೆ ಹೋಗಿ ಸುಯ್ಯ ಹೋಗಿ ಶಾಲೆಯಲ್ಲಿ ಸುಯ್ಯ ಇಳಿಯುವಂಥದ್ದು ಬರ್ತದೆ ಯಾಕಂತೇಳಿದ್ರೆ ಇದು ನಾನು ಚಿಕ್ಕವನಿದ್ದಾಗ ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಮಾತ್ರ ಫೋನ್ ಇತ್ತು ಟೈಂ ತಿರುಗಿಸಿ 10 times ಫೋನ್ ಕೊಟ್ಟು ಆ ಬಾಂಬೆಯವರು ಪಾಪ ಇಲ್ಲಿ ಗಂಡ ಕಾಯ್ದು ಕೂತ್ಕೊಳ್ಳೋದು ಗಂಟೆಗಟ್ಟಲೆ ಇತ್ತು ಇವತ್ತು ಬೇಡ ಬೇಡ ಅಂತ ಹೇಳಿದ್ರು ಫೋನು ಕಿವಿಗೆ ಅರಚ್ತದೆ ಇಷ್ಟ ಇಲ್ಲದ ಫೋನ್ ಬರೋದೇ ಜಾಸ್ತಿ ಅದಾದ ನಂತರ ಪುನಃ ಎಲ್ಲಿದ್ದೀಯ ಅಂತ ಸುಳ್ಳು ಹೇಳುವಾಗಿಲ್ಲ ಹೆಂಡತಿಗೆ ಮುಖ ಕೂಡ ಕಾಣ್ತದೆ ನೀವು ಇದನ್ನು ನಾವು ಚಿಕ್ಕವರಿದ್ದಾಗ ಈ ರೀತಿ ಫೋನ್ ಬರ್ತದೆ ಅಂತ ಕನಸಲ್ಲೂ ಕೂಡ ಅಂದ್ಕೊಂಡು ಸೊ ಆದ ಕಾರಣ ಡೆಫಿನೆಟ್ ಆಗಿ ಜಾಲಿ ಪಂಚಾಯತ್ ಕೂಡ ನಾನು ರಿಟೈರ್ಡ್ ಆಗುವ ಮೊದಲೇ ಒಳ್ಳೆ
ನಗರ ಆಗ್ತದೆ. ಸಿ ಇದಕ್ಕೆ ನಾನು ಉದಾಹರಣೆ ಕೊಡ್ತೇನೆ. ನೀವು ಉಡುಪಿ ಮಂಗಳೂರನ್ನೇ ಹೇಳ್ತೀರಿ, ನಾನು ಒಪ್ಪಿಕೊಳ್ತೀನಿ. ನೀವು ಮಂಗಳೂರಿಂದ ಹೊರಟ್ರೆ ನೀವು ಭಟ್ಕಳಕ್ಕೆ ಬರುವವರೆಗೆ ನಿಮಗೆ ಬಹಳ ರಾತ್ರಿ ಬನ್ನಿ, ಒಂದು ಸಾರಿ ಫುಲ್ಲು ಲೈಟ್ ಕಾಣ್ತಾ ಇರ್ತದೆ. ಒಮ್ಮೆ ಭಟ್ಕಳ ದಾಟಿದ ನಂತರ ಕತ್ಲೆ ಬಂದಾಗಿ ಬಂದುಬಿಡ್ತದೆ, ಎಲ್ಲೂ ಏನೂ ಕಾಣ್ತಾ ಇರೋದಿಲ್ಲ. ಆ್ಯಕ್ಚುಲಿ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಅದೇ, ಬಟ್ ಹಾಗೆ ಆಗ್ತಿದೆಯಾ? ಶಿರಾಲಿ ಹೇಗಾಗಿದೆ? ನಾನು ಎ ಸಿ ಆಗಿದ್ದಾಗ ನೋಡಿರುವಂಥದ್ದು. ಬೈಂದೂರು ಹೇಗಾಗಿದೆ? ಆ್ಯಂಡ್ ಈಗ ಮುಂದೆ ಹೋಗಿದೆ, ಮಂಕಿ ಆಗ್ತಾ ಇದೆ. ಸೊ ನನ್ನ ಪ್ರಕಾರ ಹೊನ್ನಾವರದವರೆಗೂ ಅರ್ಬನ್ ಆಗ್ತಾ ಇದೆ, ಅರ್ಬನೈಸ್ ಆಗ್ತಾ ಇದ್ದೀರಿ ನೀವು ಅಂತ ಹೇಳಿದ್ರೆ ಜನ ಎಲ್ಲರೂ ಬೈಕಲ್ಲಿ ಓಡಾಡ್ತೀರಿ, ಇನ್ನು ಮುಂದೆ ಇನ್ನು 10 ವರ್ಷ ಹೋದರೆ ಕಾರಲ್ಲಿ ಓಡಾಡ್ತೀರಿ, ಅದೇ ನಗರ ಅಂತ ಹೇಳಿದ್ರೆ ಅಷ್ಟೇ. ಮತ್ತು ಇದೊಂದು ಉಲ್ಟಾ ಮಾತಾಡಬೇಡಿ ಸರ್, ಆವಾಗ ಗಾಳಿ ಚೆನ್ನಾಗಿತ್ತು. ಹೌದಪ್ಪ, ದೊಡ್ಡವರ ಮಗಳನ್ನು ಮದುವೆ ಆದ ನಂತರ ಏನು ಸರ್ ಸ್ವಾತಂತ್ರ್ಯವೇ ಇಲ್ಲ, ಎಲ್ಲಿ ಹೋಗಿದ್ದಕ್ಕೆ ಸಹಜ. ಅದು ನೀವು ಡಿಸೈಡ್ ಮಾಡಬೇಕು ಅದು ಯಾವುದು ಅಂತ ಹೇಳ್ಕೊಂಡು. ಸೊ ಖಂಡಿತ ಒಂದನ್ನು ಮಾಡಲಿಕ್ಕೆ ಒಂದು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ. ವಿ ವಿಲ್ ಡೂ ದಟ್ 5%. ಡೋಂಟ್ ಬೋದರ್ ಅಬೌಟ್ ದಟ್ 5%. ಇವರ ವೈಫ್ ಮನೆ ಭಟ್ಕಳದಲ್ಲಿ ಇರೋದಿಲ್ಲ ಅಂತ ಕೇಳಿ. ಸೊ ಈಗ ಜಗಳ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಹೆಂಡತಿ ಮನೆಗೆ ಹೋದಾಗ ಕೇಳ್ತಾರೆ, ನೀನೇ ವೆಟ್ವೆಲ್ಲಿಗೆ ಇದಂತ ಹೇಳಿದ್ರೆ. ನೀರು ಮತ್ತು ಒಳಚರಂಡಿ ಇದೆಯಲ್ಲ, ಇದು ದ ಅರ್ಬನ್ ಮೀನ್ಸ್. ನಮ್ಮಲ್ಲಿ ಅರ್ಬನೈಸೇಷನ್ ಅಂತ ಹೇಳಿದ್ರೆ ಒಂದು ಒಳ್ಳೆ ಯೂಜಡ್ ಇರಬೇಕು. ದ ವೈ ಮ್ಯಾಂಗ್ಳೂರ್ ಈಸ್ ಸೋ ಫೇಮಸ್, ಮ್ಯಾಂಗ್ಳೂರಿನವರು ಆ ಟೈಮ್ನಲ್ಲಿ ಯಾರು ಎಲ್ಲರೂ ಇಡೀ ನಿಮ್ಮ ಕರ್ನಾಟಕದಲ್ಲಿ ಅತ್ಯಂತ ಒಳ್ಳೆ UGD ವ್ಯವಸ್ಥೆ ಇರೋದೇ ಮ್ಯಾಂಗ್ಳೂರಿನಲ್ಲಿ. ಅವರು ಎಲ್ಲರಿಗಿಂತ ಮೊದಲೇ ಆಗ ADB ದುಡ್ಡಲ್ಲಿ ಮಾಡಿದರು. ಆವಾಗಲೂ ಲಂಕಾ ಅಂತ ಅವರು ಅದೇ ಮಾತಾಡಿದರು, ಸರ್ ಇದು ADB ಏನು ಸಾಲಾಗಿಲ್ಲ, ನಮ್ಮನ್ನು ಶೂಲಕ್ಕೆ ಹಾಕ್ತಾರೆ ಅಂತ. ಅವ್ರು ಏನು ಕೇರ್ ಮಾಡಿದಾರೆ, ಆಯ್ತು ಯಾರದೇ ದುಡ್ಡು ಏನೋ ಇದು ಮಾಡಿಕೊಂಡು. ಈಗೆಲ್ಲ UGD ಒಂದೊಂದು UGD ಮೇಂಟೆನೆನ್ಸಿಗೆ 10-16 crore ಇದೆ. ಏನಕ್ಕೆ ಒಂದು ವರ್ಷಕ್ಕೆ ನನಗೆ ಗೊತ್ತಿ. ನಾವು ಅದನ್ನು ನಾನಿರುವಾಗಲೇ SEZ-ನವರೊಟ್ಟಿಗೆ ಟೈಅಪ್ ಮಾಡಿದ್ದೀವಿ, ನೀರನ್ನು ನಿಮಗೆ ಕೊಡ್ತೀವಿ ಅಂತ. ಸೊ ದಟ್ ಕೇವಲ ಒಂದು 2-3 crore ಮಾತ್ರ ನಗರ. ಸೊ ಬಟ್ UGD ಇಲ್ಲದೆ ನಿಮ್ಮ ಎಲ್ಲ ಹೆಲ್ತ್ ಇದೆ ಅಲ್ಲ, ಹೆಲ್ತ್ ಕಂಪ್ಲೀಟ್ UGD ಇಲ್ಲದ ಸಿಟಿಗೆ ನೀವು ಹೋಗಿ ಬದುಕಿದರೆ ಹೆಲ್ತ್ ಹಾಳಾಗಿ ಆಗ್ತದೆ. ಹೆಚ್ಚು ಕಾಯಿಲೆ ಬರೋದೇ ನೀರಲ್ಲಿ, 80% ಕಾಯಿಲೆ ಬರೋದು ನೀರಲ್ಲಿ, 20% ಗಾಳಿಯಲ್ಲಿ. ಇದು ಎರಡೂ ಶುದ್ಧವಾಗಿರಬೇಕಾದ್ರೆ ಕುಡಿಯುವ ನೀರು ಚೆನ್ನಾಗಿರಬೇಕು, UGDಯು ಚೆನ್ನಾಗಿರಬೇಕು. ಆಗುತ್ತೆ, ಆಗ್ತಾ ಹೋಗ್ತದೆ. ಈಗ ಜಗಳಗಳು ಅದು ಇದೆಲ್ಲ ಇರ್ತದೆ. ಈಗ ನೀವು ವಾರ್ಡ್ ಮೆಂಬರ್ ಇದ್ದೀರಿ, ನಿಮ್ಮನ್ನು ಎಲ್ಲರೂ ಇಷ್ಟಪಡ್ತಾರ ವಾರ್ಡಲ್ಲಿ? ಇಲ್ಲ, ಅದು ನೀವು ನಿಮಗೆ ಈಗ ನೀವು ನೀವು ನನ್ನ ಹತ್ರ ಕೇಳಿದ್ರೆ ಶಾರುಖ್ ಖಾನ್ಗಿಂತಲೂ ಚೆನ್ನಾಗಿದೆ ಅಂತ ನಾನು ಹೇಳಿದೆ. ಬಟ್ ನಿಮಗೆ ಅನಿಸ್ಬೇಕಲ್ಲ. ಸೊ ಏನು, ಒಂದು ನಿಮಿಷ, ಈ ಯೋಜನೆ ಮಾಡುವಾಗ ಹೆಚ್ಚಿನವರಿಗೆ ಇಷ್ಟ ಆಗದೇ ಇರೋದು, ಇಷ್ಟ ಆಗೋದು, ತಪ್ಪು ಸರಿಗಳನ್ನು ಹೇಳೋದೆಲ್ಲ ಸಹಜ. ಬಟ್ ನಾನು ಹರೀಶಾಗಿ ನಾನು ನೀವು ಮಾತಾಡಿದ್ದನ್ನು ಒಪ್ಕೊಳ್ಬೋದು. ಬಟ್ ಜಿಲ್ಲಾಧಿಕಾರಿಯಾಗಿ ನನಗೆ ಒಂದು ನಗರ ಅಂತ ಹೇಳಿದ ಮೇಲೆ UGD ಇದೆ. ಯಾವುದೇ ಒಬ್ಬ ಇನ್ವೆಸ್ಟರ್ ಒಂದು ನಗರಕ್ಕೆ ಬರಬೇಕು ಅಂತ ಹೇಳಿದ್ರೆ ಅಲ್ಲಿ ಕಸ ವಿಲೇವಾರಿ ಸರಿ ಇರಬೇಕು, ಒಳ್ಳೆಯ UGD ಇರಬೇಕು, ಒಳ್ಳೆಯ ನೀರು ವ್ಯವಸ್ಥೆ ಇರಬೇಕು, ಇದ್ದರೆ ಮಾತ್ರ ಅವನು ಬರೋದು. ಸೊ ಆದ ಕಾರಣ UGD ಮಾಡಲಿಕ್ಕೆ ಹೊರಡುವಾಗ ಎಲ್ಲರದ್ದು ಅಸಮಾಧಾನ ಇರ್ತದೆ, ಆ ಅಸಮಾಧಾನದ ಮಧ್ಯೆ ಮಾಡೋಣ. ಆಯ್ತು, ಈಗ ನೀವು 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 ಭಟ್ಕಳದವ್ರು ಜಗಳ ಮಾಡೋದು ಬೇಡ, ನಿಮ್ಮನ್ನು ಭಟ್ಕಳಕ್ಕೆ ಸೇರಿಸಿಬಿಟ್ರೆ ಮತ್ತೆ ಅವಾಗ ಜಗಳ ಆಗೋದಿಲ್ಲ. ಈಗ ಹೋಗ್ತೀನಲ್ಲ ಅಲ್ಲಿಗೆ, ಈಗ ಅದು ಅವ್ರ ಸಮಸ್ಯೆ ಅಲ್ಲ, ನೀವು ಒಂದು ಅರ್ಥ ಮಾಡ್ಕೊಳ್ಳಿ. ಇವರಿದ್ದಾರಲ್ಲ ಅರ್ಬನ್, ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಅಂಡ್ ಡ್ರೈನೇಜ್ ಬೋರ್ಡ್ ಅವ್ರು ಬಂದಿದ್ರು ಸರ್, ಅವ್ರು ಒನ್ ಟೈಮ್ ಬಂದಿದ್ರು, ಟೀಮ್ನಲ್ಲಿ ನಮಗೆ ಕರೆಸಿದ್ರು, ನಮ್ಮ ತಹಸೀಲ್ದಾರ್ ಸಾಹೇಬ್ರು ಎಲ್ಲ ನಮಗೆ ಕರ್ಕೊಂಡೋಗಿದ್ರು. ಅದ್ರ ನಂತರ ಅವ್ರ ನಮ್ಗೇನು ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಅದೇ ಹೆಂಗೆ ಸರ್, ಮಾಡಿಸೋಣ ಒಂದು ಸಭೆ ಮಾಡಿಸೋಣ, ಒಲ್ಲಿಗೆ ಕರೆಸಿ ಒಂದು ಸಭೆ ಮಾಡಿಸೋಣ. ಅರ್ಥ ಆಯ್ತು ಸರ್, ಅವರು ತುಂಬ ಜೋರಾಗಿದ್ದಾರೆ, ಅವರಿಗೆ ಅಲ್ಲಿ ಹೋದ್ರೆ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನೀವು ಇಲ್ಲಿ ಇಲ್ಲಿ ಹೇಳಿದಂಗೆ ಅವರು ಅಲ್ಲ. ಈಗ ಮನೆಯಲ್ಲಿ ಕೂಡ ಯಾರು ಮಾತು ಹೆಚ್ಚು ಕೇಳ್ತಾರೆ ಅವರನ್ನೇ ಸಂಭಾಳಿಸೋದಲ್ಲ, ಮಾತು ಕೇಳದ ಮಗನನ್ನು ಯಾರು ಸಂಭಾಳಿಸ್ತಾರೆ? ತಂದೆ ಕೂಡ ಡಿಪೆಂಡ್ ಇದ್ದಾರಲ್ಲ, ಅದಕ್ಕೆ ಹೇಳ್ತಾ ಇರೋದು. ನೀವು ಕಸ ಅಲ್ಲಿ ಹಾಕ್ತಿದ್ದೀರಲ್ಲ, ಸಿ ದ ಒನ್ ಪಾಯಿಂಟ್ ಬಹಳ ಕ್ಲಿಯರ್ ಇದೆ, ಬೇಸರ ಮಾಡಬೇಡಿ. ಈ ದಿಸ್ ಸ್ಥಳೀಯ ಸಂಸ್ಥೆಗಳಂತ ಮಾಡಿರೋದು ಏನಂತ ಹೇಳಿದ್ರೆ ಆಡಳಿತದಲ್ಲಿ ಎಲ್ಲರದ್ದು ವಾಯ್ಸ್ ಬರಬೇಕು ಅಂತ.
ಹಾಗಂತ ಹೇಳಿ ಅದು ಸುಪ್ರೀಂ ಅಲ್ಲ. ಈಗ ನಿಮಗೆ ನಾನು ಬೈದರೆ ನೀವು ನನ್ನ ಮೇಲೆ ಹಕ್ಕುಚ್ಯುತಿ ಮಂಡಿಸ್ಲಿಕ್ಕೆ ಆಗಲ್ಲ. ನಾನು ಶಾಸಕರಿಗೆ ಬೈತೇನೆ, ಶಾಸಕರು ಹೋಗಿ ಅಲ್ಲಿ ಸದನದಲ್ಲಿ ಹೇಳ್ತಾರೆ ನನಗೆ ಅವಮಾನ ಆಯಿತು, ನನಗೆ ಅವಮಾನ ಆದ ಅಷ್ಟು ಜನ ಹೇಳಿದ್ರೆ ಈ ತೀರ್ಮಾನ ಮಾಡುವಂಥ ಸುಪ್ರೀಂ ಬಾಡಿ ಏನಿದೆ ಅದರಲ್ಲಿ ಕೆಲವು ವ್ಯತ್ಯಾಸಗಳನ್ನು ಮಾಡ್ತಾ ಬಂದಿದ್ದಾರೆ. ಸೊ ನೀವು ವಿಧಾನಸಭೆಯಲ್ಲಿ ತಗೊಂಡಂಥ ತೀರ್ಮಾನವನ್ನು ಕೋರ್ಟಲ್ಲಿ ಕೇಳ್ಬೋದು, ಬಟ್ ಕೋರ್ಟಲ್ಲಿ ಅದನ್ನು ರೀಕನ್ಸಿಡರ್ ಮಾಡಿ ಅಂತ ಹಾಕ್ತಾರೆ ಬಿಟ್ಟರೆ ನೀವು ಮಾಡಿದ್ದನ್ನು ನಾವು ಒಪ್ಪದೇ ಇಲ್ಲ ಹೀಗೆ ಮಾಡಿ ಅಂತ ಕೋರ್ಟಿಗೂ ಹೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಬಟ್ ಈ ಗ್ರಾಮೀಣಾಭಿವೃದ್ಧಿ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳೇನಿದ್ದಾವೆ ಇಲ್ಲಿ ನೀವೆಲ್ಲರೂ ಸಲಹೆ ಕೊಡ್ತೀರಿ, ಬಟ್ ಅದನ್ನು ಮೀರಿ ಕೂಡ ತೀರ್ಮಾನ ತಗೊಂಡಾಗ ಅಧಿಕಾರಿಗೆ ಅದನ್ನು ಕ್ಯಾನ್ಸಲ್ ಮಾಡುವಂಥ ಅಧಿಕಾರ ಕೊಟ್ಟಿದ್ದಾರೆ. ಸೊ ಪ್ರಜಾಪ್ರಭುತ್ವದಲ್ಲಿ ಹೆಚ್ಚು ಹೆಚ್ಚು ಜನ, ಈಗ ನಾನು ಕಾರವಾರದಲ್ಲಿ ಕೂತ್ಕೊಂಡು ಜಾಲಿ ಬಗ್ಗೆ ತೀರ್ಮಾನ ಮಾಡಬಾರ್ದು, ಈಗ ಇದೇ ಯು ಜಿ ಡಿಗೆ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ನಾನು ಅಲ್ಲಿ ಕೂತ್ಕೊಳ್ಳೋದು, ನನಗೆಲ್ಲ ಒಳ್ಳೆ ಎಕ್ಸ್ಪ್ಲೈನ್ ಮಾಡ್ತಾರೆ ಇಂಜಿನಿಯರ್ಸು, ಸರ್ ಇದೊಂದು ಸ್ವಲ್ಪ ನಾಲ್ಕು ಜಾಲಿಯವರು ಏ ಬಿಡ್ರಿ ಅದು ಕಂಪ್ಲೇಂಟ್ ಅವನು ಇದ್ದದೇದು ಯು ಜಿ ಡಿ ಬಂದಾಗ ಯಾರು ಸಪೋರ್ಟ್ ಮಾಡ್ತಾರೆ, ಬಿಡಿ ಬುಲ್ಡೋಸ್ ಮಾಡಿ ಪೊಲೀಸ್ ಇದೆ ನನ್ನ ಹತ್ರ ಅಂತ ಹೀಗೆ ಆಗಬಾರ್ದು ಅಂತ ಹೇಳೋದಕ್ಕೆ ನಿಮ್ಮೆಲ್ಲರ ಒಪೀನಿಯನ್ ಬರಬೇಕು ಅಂತ. ಹಾಗಾಗಿ ಭಟ್ಕಳದವರು ಏನು ಅವರಿಗೆ ಇಷ್ಟ ಬಂದ ಹಾಗೆ ಮಾಡಲಿಕ್ಕೆ ಬರೋದಿಲ್ಲ, ಅವರು ಏನು ತೀರ್ಮಾನ ತಗೊಂಡ್ರು ಅದು ಕೊನೆಗೆ ಅಧಿಕಾರಿಗಳ ಹಂತದಲ್ಲೂ ಕೂಡ ಅದರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಅವಕಾಶ ಇದೆ. ಆದ ಕಾರಣ ನೀವು ಜಾಲಿಯವರು ಈ ರೀತಿ ಭಟ್ಕಳದವರು ಹಾಗೆ ಮಾಡ್ತಾ ಇದ್ದಾರೆ, ಅವ್ರದೇ ಸುಪ್ರೀಂ ಅವರನ್ನು ಹೇಳೋರು ಕೇಳೋರು ಇಲ್ಲ ಅಂತ ಹೇಳೋ ರೀತಿಯಲ್ಲಿ ಇಲ್ಲ. ಜಿಲ್ಲಾಧಿಕಾರಿ ಹಂತದಲ್ಲೇ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಈಗ ಏನು ಮಾಡಿದ್ದೀವಿ, ನೀವು ಮೊದಲೆಲ್ಲ ಅನುದಾನ ಸರಿ ಬರಲಿಲ್ಲ ಅದು ಬರಲಿಲ್ಲ ಅಂಥೇಳಿ ಆ್ಯಕ್ಷನ್ ಪ್ಲಾನೇ ಅಪ್ರೂವ್ ಮಾಡ್ತೀನಿ, ಈಗ ನಾವೇ ಅವರು ಅದನ್ನೇ ಹೇಳಿದರು ನೀವು ಇದರಿಂದಾಗಿ ವರ್ಷಗಟ್ಟಲೆ ಕಾಮಗಾರಿ ಆಗ್ತದೆ. ಈಗೇನು ಕೊಟ್ಟಿದ್ದಾರೆ 15 ದಿವಸದೊಳಗೆ ನೀವು ಆ್ಯಕ್ಷನ್ ಪ್ಲಾನ್ ಕೊಡದಿದ್ದರೆ ಜಿಲ್ಲಾಧಿಕಾರಿ ಆ್ಯಕ್ಷನ್ ಪ್ಲಾನ್ ಮಾಡ್ಬೋದು ಅಂತ ಹೇಳಿ. ಸೊ ಈ ರೀತಿ ನಾವು ಯಾವುದು ಡಿಲೇ ಆಗ್ತಾ ಇತ್ತು ಅದೆಲ್ಲವನ್ನು ಮತ್ತು ಆ ವರ್ಷದ ಹಣ ಆ ವರ್ಷದಲ್ಲೇ ಖರ್ಚು ಮಾಡುವ ಹಾಗೆ ಮಾಡಿದ್ದೀವಿ. ಎಲ್ಲವೂ ಈಗ ಸುಳ್ಳು ಹೇಳಲಿಕ್ಕೆ ಏನಿಲ್ಲ ನಿಮ್ಮ ಇವರು, ನಾನು ಇವರನ್ನು ರಿವ್ಯೂ ಮಾಡಬೇಕಾದ್ರೆ ಕಂಪ್ಯೂಟರ್ ಪ್ರಿಂಟ್ ಔಟೇ ಇದೆ. ಮೊದಲೆಲ್ಲ ನಿಮಗೆ ಫಿನಾನ್ಷಿಯಲ್ ಪ್ರೋಗ್ರೆಸ್ ತೋರಿಸೋದು ರಸ್ತೆ ಆಗಿದೆ, ಬಿಲ್ಲು ಕೊಡೋದಿಲ್ಲ ಅವನಿಗೆ, ಈಗ ಬಿಲ್ಲು ಕೊಟ್ಟರೆ ಮಾತ್ರ ಪ್ರೋಗ್ರೆಸ್ ತೋರಿಸ್ತೀವಿ ನಾವು. ಸೊ ಈಗ ಇಂಜಿನಿಯರ್ಸ್ ಗಳಿಗೆ ಕಾಂಟ್ರಾಕ್ಟ್ರಿಗೆ ದುಡ್ಡು ಕೊಡೋದು ಕೂಡ ಲೇಟ್ ಆಗಲ್ಲ, ಮತ್ತು ಎಲ್ಲ ಕೇಟು ಈಗ ಚೆಕ್ ಕೊಡೋದು ಅದು ಕೊಡೋದೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಕಾಂಟ್ರಾಕ್ಟ್ರಿಗೆ ನೇರ ಹಣ ಹೋಗುತ್ತೆ, ಬದಲಾವಣೆ ತರ್ತಾ ಇದ್ದೀವಿ ಇಲ್ಲ ಅಂತಲ್ಲ. ಹಾಗಾಗಿ ದಯವಿಟ್ಟು ಭಟ್ಕಳದವರು ಏನೇ ತೀರ್ಮಾನ ತಗೊಂಡ್ರು ಅದು ಕೊನೆಗೆ ನೀವು ಭಟ್ಕಳದವರ ಒಪಿನಿಯನ್ ನೋಡಿಕೊಂಡು ಜಿಲ್ಲಾಧಿಕಾರಿ ತೀರ್ಮಾನವೇ ಅಂತಿಮ ಇದ್ದ ಕಾರಣ ಅವರು ಆ ರೀತಿ ಮಾಡ್ತಾರೆ, ಕಸ ಹಾಕ್ಲಿಕ್ಕೆ ಬಿಡಲ್ಲ, ಆ ರೀತಿ ಏನಿಲ್ಲ. ಮನೆಗಳದ್ದು ಅನುದಾನ ಏನಾಗಿತ್ತು ಆರಂಭದಲ್ಲಿ ಒಂದು ಸಾರಿ ಅದು ಸ್ಟ್ರೀಮ್ ಲೈನ್ ಆಗಿತ್ತು, ಅನ್ಫಾರ್ಚುನೇಟ್ಲಿ ನಮಗೆ ಕೋವಿಡ್ ಬಂದ ಕಾರಣ ಕಷ್ಟ ಆಯಿತು. ಈಗ ನಿಮ್ಮ ಹತ್ರ ಕೇಳಿದ್ರೆ ಸ್ಟೇಟ್ ರಿಲೀಸ್ ಆಗಲಿಲ್ಲ ಸೆಂಟ್ರಲ್ ರಿಲೀಸ್ ಆಗಲಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ, ಸುಳ್ಳೇನಲ್ಲ ಸುಳ್ಳೇನಲ್ಲ, ಸಮಸ್ಯೆ ಇದೆ. ನಾವು ಜನ ನೋಡಿ ಇಲ್ಲಿಂದು ಮದೀನಾ ಕಾಲನಿ ಅಂದ್ರೆ ಬಟ್ ಇಲ್ಲಿನ ಜಾಲಿಂದು ಹೋಗಿ ಬರ್ಲಿಕ್ಕೆ 200 ರೂಪಾಯಿ ಒಂದ್ ರೌಂಡ್ ಇಂಜಿನಿಯರ್ ಇಲ್ಲಾದ್ರು ಜನ ಒಂದ್ ಬರೋ ವಿಷಯದಲ್ಲಿ 8-10 ರೌಂಡ್ ಹೊಡಬೇಕಾಗುತ್ತೆ. ಮತ್ತೆ ಇಂಜಿನಿಯರ್ ಎಲ್ಲ ಡೋಂಟ್ ಕೇರ್, ಈ ಸದಾ ಅವ್ರು ಇಟ್ಟಿದ್ದು ಏನು ನೋಡ್ತಾ ಇಲ್ಲ. ಇವತ್ತು ಅಲ್ಲಿ ಹೈವೇದಲ್ಲಿ ಪೈಪ್ ಲೈನ್ IRP ದವರು ಹಾಕ್ತಾ ಇದೆ, ಅಲ್ಲಿ 12 ಇಂಚ್ ಪೈಪ್ ಹಾಕಿದ್ರೆ ಲೈಫ್ ಗ್ಯಾರಂಟಿ ಅಂತ ನಮ್ಮ ವಾಟರ್ಮ್ಯಾನ್ ಅವರೆಲ್ಲ ಹೇಳ್ತಾ ಇದೆ. ಇವ್ರು ಹಾಕಿದೆ 8 ಇಂಚಿನ ಪೈಪ್, ಇಂಜಿನಿಯರ್ ಹೋಗಿ ವೆರಿಫೈ ಮಾಡ್ತಾ ಇಲ್ಲ ಏನಿಲ್ಲ. ನಾವು ಚೀಫ್ ಆಫೀಸರ್ಗೆ ಹೇಳಿದೆ, ಸರ್ ನಾವು ಹೇಳಿದ್ದೀವಿ ಇಂಜಿನಿಯರ್ಗೆ ಅಂತ ಹೇಳ್ತೇವೆ. ಈ ರೀತಿ ಆಗಿದ್ರೆ ನಾವು ಹೆಂಗೆ ಮುಂದೆ ಕೆಲಸ ಮಾಡಬೇಕು, ಜನರಿಗೆ ಹೆಂಗೆ ಚಾಲೆಂಜ್ ಮಾಡಬೇಕು? ಇವತ್ತು 9 ದಿನ ಆಯಿತು ನೀರಿಲ್ಲ, ಜನರಿಗೆ ನೀರಿಲ್ಲ. ಇಂಜಿನಿಯರ್ ಇದೆ ಡೋಂಟ್ ಕೇರ್, ಯಾರಿಗೆ ಕೇರ್ ಮಾಡ್ತಾ ಇಲ್ಲ, ಅಧ್ಯಕ್ಷರಿಗೆ ಕೇರ್ ಮಾಡ್ತಾ ಇಲ್ಲ, ಚೀಫ್ ಆಫೀಸರ್ಗೆ ಕೇರ್ ಮಾಡ್ತಾ ಇಲ್ಲ. ಮೇಜರ್ ಪ್ರಾಬ್ಲಮ್ ಅಂದ್ರೆ ಒಂದು ಇಂಜಿನಿಯರ್, ನಮಗೆ ಪರ್ಮನೆಂಟ್ ಇಂಜಿನಿಯರ್ ಬೇಕು ಸರ್. ಸೆಕೆಂಡ್, ಆಧಾರ್ ಕಾರ್ಡ್ ಅನ್ನು ಭಟ್ಕಲ್ ಇಡೀ ಭಟ್ಕಲ್ ಕ್ಷೇತ್ರದಲ್ಲಿ ಭಾರಿ ಪ್ರಾಬ್ಲಮ್ ಆಗ್ತಾ ಇದೆ. ಅಂದ್ರೆ ಆಧಾರ್ ಕಾರ್ಡ್ ತೆಗಿಲಿಕ್ಕೆ ಆಗುದಿಲ್ಲ ಜನರಿಗೆ, ಮೊಬೈಲ್ ನಂಬರ್ ಎಡಿಟ್ ಮಾಡಬೇಕಾದ್ರೆ 1-2 ತಿಂಗಳು ತಗೊಳ್ಬೇಕು ಜನ ಕೈಬೇಕು. ಕೆಲವರು ಗಲ್ಫಲ್ಲಿ ಇರೋರು ಇರುತ್ತೆ, ಕೆಲವರು ಬೆಂಗಳೂರಲ್ಲಿ ಇರೋರು ಇರುತ್ತೆ. ಈಗ ಈ ಪೋಸ್ಟ್ ಆಫೀಸ್ ಮತ್ತೆ ಬ್ಯಾಂಕ್ ಮಾಡಿದ್ವಲ್ಲ ಅದು ಆಗ್ತಾ ಇಲ್ಲ. ಪರೀಕ್ಷೆ ಕೇಳ್ತಾರೆ ಹೆಚ್ಚು, ಈಗ ಮೊಬೈಲ್ ನಂಬರ್ ಚೇಂಜಸ್ ಜಾಸ್ತಿ ಇರೋದು.
ಅದು ಏನಾಗಿತ್ತು, ನಾವು ಒಂದು ವ್ಯವಸ್ಥೆ ಇತ್ತು ನಮ್ಮಲ್ಲಿ, ಅದಕ್ಕೆ ಒಂದು ತಿಂಗಳು ಕಿಟ್ ಅಂತ ಹೇಳ್ತಾರೆ, ಅದನ್ನು ಹಿಡ್ಕೊಂಡು ಹೋಗಿ ನಾವು ಅಲ್ಲಲ್ಲಿ ಮಾಡ್ತಾ ಇದ್ವಿ ಹಿಂದೆ. ಅದರಲ್ಲಿ ತಿಂಗಳಿಗೆ 100,000 ರೂಪಾಯಿ ಕೊಡಬೇಕು, ಆಯಿತಾ? ಅದು 100,000 ಕೊಡ್ತಾ ಇದ್ದೀವಿ ಯಾವಾಗ ಅಂತ ಹೇಳಿದ್ರೆ, ಆವಾಗ ಅಷ್ಟು ಜನರಿಗೆ ಆಧಾರ್ ಕೊಡಲಿಕ್ಕೆ ಬಾಕಿ ಇತ್ತು. ಈಗ ಕರೆಕ್ಷನ್ಗೆ ನಾವು ಆ ರೀತಿ ಒಂದು ಕಿಟ್ ಅಂತ ಹೇಳಿದ್ರೆ 100,000, ಆವಾಗ 5-6 ಇತ್ತು ಆವಾಗ, ಅಲ್ವಾ? ಅವತ್ತು ತಿಂಗಳಿಗೆ 5-6 ಲಕ್ಷ. ಅದಕ್ಕೆ ಏನು ಮಾಡಿದ್ದೀವಿ, ಅದನ್ನು ಈಗ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸಲ್ಲಿ, ಅಲ್ಲಿ ಇಲ್ಲಿ ಮಾಡಿದ್ದೀವಿ. ಈವನ್ ನೀವೇ ಮಾಡ್ಕೊಳ್ಬೋದಲ್ಲ ಅದು ಈಗ, ಅಲ್ವಾ? ಈಗ ಬಂದಿದೆ ವಿದ್ಯಾವಂತರೆಲ್ಲ ಅದರಲ್ಲಿ ಮಾಡ್ತಾರೆ. ಹಾಗಂತೇಳಿ ಎಲ್ಲರಿಗೂ ಹಳ್ಳಿ ಹಳ್ಳಿಯಲ್ಲಿ ನೀನೇ ಮಾಡು ಅಂತ ಹೇಳಿದ್ರೆ ಆಗಲ್ಲ. ಇಂಟರ್ನೆಟ್ಟು ಅದು ಇದೆಲ್ಲ ಸಮಸ್ಯೆ ಇದೆ. ನಮಗೇನಾಗ್ತದೆ, ಸರ್ಕಾರ ಮಟ್ಟದಲ್ಲಿ ಮಾತಾಡುವಾಗ ಎಷ್ಟು ಕರೆಕ್ಷನ್ ಆಗ್ತದೆ ಅಂತ, ತಿಂಗಳಿಗೆ ಈ ತಿಂಗಳಿಗೆ 80 ಆಗುತ್ತೆ ಸರ್, 80 ಅಷ್ಟು ಆ ರೀತಿ ನೋಡ್ತೀವಿ. ಬಟ್ 80 ಆ ರೀತಿ ಅಲ್ಲ, ಇವ್ರು ಹೇಳಿದಾಗೆ ಅಗತ್ಯ ಇರುವಂಥದ್ದು ಹಳ್ಳಿ ಹಳ್ಳಿಗಳಲ್ಲಿ ಈ ರೀತಿ ಸಮಸ್ಯೆ ನಮ್ಮ ಹತ್ರವೇ ಇತ್ತು. ಆವಾಗ ಒಂದು ರೀತಿ ಇತ್ತು, ಈಗ ಒಂದು ರೀತಿ ಇದೆ. ಇಲ್ಲ, ಈಗ ಏನಾಗ್ತದೆ, ಇಲ್ಲ ಒಂದು ನಿಮಿಷ ಇಲ್ಲ, 100 ರೂಪಾಯಿ ಬಿಡ್ತಾ ಇದೆ ಜನರಿಗೆ, ಬಿಡು ಕೊಡಬೇಡಿ ಅಷ್ಟೇ. ಅಲ್ಲ ಕೊಡ್ಬೇಡಿ, ಅಲ್ಲ ಟೋಕನ್ಗೆ 50 ರೂಪಾಯಿ, ಅಲ್ಲಿ ಬ್ಯಾಂಕ್ನಲ್ಲಿ ಹೋಗಿದ ನಂತರ 50 ರೂಪಾಯಿ, 100 ರೂಪಾಯಿ ಇದು. ಇಲ್ಲಾಂದ್ರೆ ಟೋಕನ್ ಇಲ್ಲ ಅಂತ ಹೇಳ್ತೀವಿ, ಏನು ಮಾಡ್ಬೇಕು ಜನ? ನಾವೆಲ್ಲ ಹೋಗಿದ್ರೆ ನಾವು ಮಾಡ್ಕೊಂಡು ಬರ್ತೀವಿ, ಬೇರೆ ಬಡವ್ರು ಜನ ಹೋಗಿದ್ರೆ ಏನು ಮಾಡ್ಬೇಕು ಸರ್? ಡಾಕ್ಟ್ರ್ ಹೇಳ್ತಾರೆ ಕುಡಿಬಾರ್ದು ಅಂತ, ಅಲ್ವಾ? ಸಂಜೆ ಹೊತ್ತಿಗೆ ಡಾಕ್ಟ್ರೇ ಕುಡಿತಾರೆ. ಸೊ ಇದನ್ನು 100 ರೂಪಾಯಿ ಇದೆಲ್ಲ ನನ್ನ ಹತ್ರ ನೀವು ಮಾತಾಡಬಾರ್ದು, ಕೊಡಬೇಡಿ ಅಂತ ಜಿಲ್ಲಾಧಿಕಾರಿಯಾಗಿ ಹೇಳಿದೆ. ನಾನು ಮುಂದುವರೆದ ಭಾಗ ಹೇಳ್ತೇನೆ. ಈಗ ಒಂದು ಜನರಿಗೆ ಅವರಿಗಾಗಿ ಸ್ವಯಂ ಮಾಡಲಿಕ್ಕೆ, ಜನರಿಗೆ ಅವರಿಗಾಗಿ ಸ್ವಯಂ ಮಾಡಲಿಕ್ಕೆ ಬಂದಿದೆ, ಓ ಟಿ ಪಿ ಎಲ್ಲ ಬರ್ತದೆ. ನೀವು ಹೇಳಿದ್ದನ್ನು ನಾನು ಒಪ್ಕೊಳ್ತೇನೆ, ಎಲ್ಲರಿಗೂ ಮಾಡಲಿಕ್ಕೆ ಬರಲ್ಲ. ಮಾಡಲಿಕ್ಕೆ ಬರದವರಿಗೆ ಬೇರೆ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಈಗ ಇದರಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಆ ರೀತಿ ಬರೋವರ ಸಂಖ್ಯೆ ಜಾಸ್ತಿ ಆಗಿದೆ, ನೀವು ಕೊಡೋ ಟೋಕನ್ಗಳ ಸಂಖ್ಯೆ ಕಮ್ಮಿ ಆಗಿದೆ ಅಂತ ಪ್ರಶ್ನೆ. ಮತ್ತು ಆ ಟೋಕನ್ ಸಿಗಲಿಕ್ಕೂ ಕೂಡ ನಮಗೆ 30-40 ದಿವಸ ಬೇಕಾಗ್ತದೆ ಅಂತ ಹೇಳೋದು ಇದೆ. ಇದು ವಿಚಾರ ನನಗೆ ಗೊತ್ತಿದೆ ಇದಕ್ಕೆ. ಆದರೆ ಆ ರೀತಿ ಬ್ರೋಕರ್ಗಳಿಗೆ ಅವರಿವರಿಗೆಲ್ಲ ದುಡ್ಡು ಕೊಡೋದು ಕೊಡಬೇಡಿ. ಬ್ರೋಕರ್ ವಿಷಯ ಹೇಳುದಿಲ್ಲ ಸರ್, ಇವತ್ತು ವಿವೇಕದಲ್ಲಿ ಅಲ್ಲಿ ಟೋಕನ್ ತಗೊಳ್ಳಿಗೆ ಹೋಗಿದ್ರೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಲ್ಲಿ ಟೋಕನ್ 50 ರೂಪಾಯಿ, ಮತ್ತೆ ವಿಜಯ ಬ್ಯಾಂಕ್ನಲ್ಲಿ ಹೋಗಿದ್ರೆ ಅಲ್ಲಿ 50 ರೂಪಾಯಿ, 100 ರೂಪಾಯಿ ಸರ್ಕಾರಿಗೆ 50 ರೂಪಾಯಿ ಹೋಗುದು, 50 ರೂಪಾಯಿ ಇಲ್ಲ. ನಾನು ಅದು ನಿಮ್ಗೆ ಹೇಳಿದ್ನಲ್ಲ, ಹಿಂದೆ ನಮ್ಮ ಹತ್ರ ಕಿಟ್ ಇತ್ತು, ಅವಾಗ ಬಂದು ನಾವು ಮಾಡ್ತಾ ಇದ್ವಿ. ಆ ಕಿಟ್ ಮೇಂಟೈನ್ ಮಾಡಲಿಕ್ಕೆ 1 ತಿಂಗಳಿಗೆ 100,000 ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಈಗ ಈ ರೀತಿ ವ್ಯವಸ್ಥೆ ಮಾಡಿರುವಂಥದ್ದು. ಇಂಥ ಕಾಮನ್ ಸರ್ವಿಸ್ ಸೆಂಟರ್ ಮಾಡಿದ್ದೀರಿ. ಈಗ ಹೋಟೆಲ್ ಇಷ್ಟು ಇದೆ ಅಲ್ಲ ಸರ್, ಎಲ್ಲ ಅವೈಜ್ಞಾನಿಕವಾಗಿ ಆಗಿದೆ ಸರ್. ಎಲ್ಲ ಒಂದು 14ನೇ ವಾರ್ಡಿದು ತಂದೆ ಮಗ ಇಲ್ಲ, ಒಂದು ಹೇಳ್ತೇನೆ, ಹೋಟೆಲ್ ಲಿಸ್ಟ್ ಎಲ್ಲದಕ್ಕೂ ಒಂದೇ. ನಾವು ಅದನ್ನು ಭಾಗ ಮಾಡುವಾಗ ಭಾಗ ಮಾಡ್ತೇವೆ ಅಲ್ಲ. ಈಗ ಈಗ ಪ್ರತಿ ವರ್ಷ ಹೋಟೆಲ್ ಲಿಸ್ಟ್ ನಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗಲೂ ಕೂಡ ಇಲ್ಲ, ಕೇಳಬೇಕು ನೀವು ಅಮ್ಮ. ನಾನಾಯ್ತು ನಿಮ್ದು ಮಾತು ಕೇಳ್ಕೊಂಡು ಎದ್ದು ಹೋಗ್ತೇನೆ, ಆಯ್ತಾ? ನಾನು ಹೇಳ್ತಾ ಇದ್ದೇನೆ ಸರಿ ಮಾಡಲಿಕ್ಕೆ ಯಾವಾಗ ಅವಕಾಶ ಇದೆ ಅಂತ, ಅವಾಗ ಮಾಡಬೇಕು. ಹೋಟೆಲ್ ಲಿಸ್ಟ್ನ ಬಗ್ಗೆ ಬಾದರ್ ಮಾಡಬೇಕಾಗೇ ಇಲ್ಲ. ಪ್ರತಿ ವರ್ಷ ಒಂದು ದಿನ ಹೇಳ್ತಾರೆ, ನೋಡಿ ಈಗಿರುವ ಹೋಟೆಲ್ ಲಿಸ್ಟ್ ಹೀಗಿದೆ, ಇದನ್ನು ನಾನು ಪಬ್ಲಿಷ್ ಮಾಡಿದ್ದೀನಿ, ಇಷ್ಟು ದಿನದ ಒಳಗೆ ನೀವು ಇದನ್ನು ಸರಿ ಮಾಡಿಕೊಳ್ಬೋದು ಅಂತ. ಈಗ ಬಂದಿದೆ, ಸರಿ ಮಾಡಿಕೊಳ್ಳುವ ದಿನ ಮುಗೀತು. ಈಗ ನಾನು ಫೈನಲ್ ಆಗಿ ಅದನ್ನು 17ನೇ ತಾರೀಕಿಗೆ ಪಬ್ಲಿಷ್ ಮಾಡ್ತೀನಿ, ಅದು ಫೈನಲ್. ಮಿಂಚಿನ ನೋಂದಣಿ ಅಂತ ಹೇಳಿ ನಿಮ್ಮ ಶಾಲೆಯಲ್ಲಿ ಮಾಡ್ತೀವಿ, ನೀವು ಬರಲ್ಲ ಆವಾಗ. ಮತ್ತು ಈಗ ಇಂಥ ಇದರಲ್ಲಿ ಮಾತ್ರ, ಆದ ಕಾರಣ ಈ ವಿಚಾರದಲ್ಲಿ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಬಹಳ ವೈಜ್ಞಾನಿಕವಾಗಿದೆ, ಯಾವುದೇ ರೀತಿಯಲ್ಲಿ ಅವೈಜ್ಞಾನಿಕ ಇಲ್ಲ. ಅವಕಾಶ ಸಿಕ್ಕಾಗ ನಾವು ಟ್ರೈನ್ ಹತ್ತದೆ ಸರ್, ನಮ್ಮನ್ನು ಯಾರೂ ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳಿದ್ರೆ ನಾನು ಏನು ಭಾಗ ನಮ್ಗೆ ಇಷ್ಟ ಬಂದಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲ ಭಾಗದಲ್ಲೂ ಕೂಡ ಅಪ್ಪ ಮಾಡಿಕೊಟ್ಟ ಭಾಗದಲ್ಲೂ ಕೂಡ ಒಂದು ಮಗನಿಗೆ ಅಸಮಾಧಾನ ಅಲ್ವಾ? ಈಗ ನಿಮ್ಮ ಹತ್ರ ಕೇಳಿದ್ರೆ, ಈಗ ನಮ್ಮ ಜಿಲ್ಲೆ ಭಾಗ ಮಾಡಿದ್ದನ್ನು ಕೇಳಿ, ಏನು ಸರ್ ಅದು ಕಾರವಾರನ? ಎಷ್ಟು ದೂರ ಸರ್ ಇಲ್ಲಿಂದ ಅಲ್ಲಿಗೆ? ಸಿದ್ದಾಪುರದವನೊಟ್ಟಿಗೆ ಕೇಳಿ ಅಲ್ವಾ, ಏನು ಸರ್ ಅದು ಡಿ ಸಿ ಆಫೀಸ್ ಕಾರವಾರನ ಅಂತ ಕೇಳಿ. ಆ ಚಂದ ಹಳಿಯಾಳದವನೊಟ್ಟಿಗೆ ಕೇಳಿ, ಏನು ಸರ್ ಭಾಗ ಮಾಡಿ ಆಗಿದೆ, ಕಾರವಾರ ಹೆಡ್ ಆಫೀಸ್ ಆಗಿದೆ. ಈಗ ನಾನು ಕೂತ್ಕೊಂಡು ಅದನ್ನು ಇದು ಮಾಡಿದೆ,
ಭಾಗ ಮಾಡುವಾಗ ವಾರ್ಡ್ ಮಾಡಿದ್ವಿ ಸರಿಯಾಗಿಲ್ಲ ಸರ್ ಭಾಗ ಮಾಡುವ ವಿಷಯ ಹೇಳಿದಿಲ್ಲ ನೀವು ನೋಡಿ ಸರ್ ಇದು 16 ನಂಬರ್ ವಾರ್ಡ್ ಇದು 15 ನಂಬರ್ 17 ನಂಬರ್ ವಾರ್ಡ್ 16 ನಂಬರ್ ಕೌನ್ಸಿಲರ್ ಗೆ 17 ನಂಬರ್ ವಾರ್ಡ್ ಗೆ ತರೋಗೆ ಹಾಕಿದೆ 16 ನಂಬರ್ ಕೌನ್ಸಿಲರ್ ಗೆ 17 ವಾರ್ಡ್ ಅಲ್ಲಿ ಹಾಕಿದೆ ವಾರ್ಡ್ ಬೌಂಡರಿ ಸರಿ ಮಾಡಿ ಗುರುತ ಮಾಡಿ ಕೊಡಿ ಅದು 5 ವರ್ಷಕ್ಕೊಮ್ಮೆ ಮಾತ್ರ ಸಾಧ್ಯ ಆಗೋದು ಬೌಂಡರಿ 5 ವರ್ಷ ಆಯ್ತಲ್ಲ ಸರ್ ಈಗ ಅದೇ ಅದೇ ನಾನು ಹೇಳಿದ್ದು ಈಗ ನೀವು ಈಗ ಅಧಿಕಾರಕ್ಕೆ ಬಂದಿದ್ದೀರಲ್ಲ ನೀವು 4ನೇ ವರ್ಷ ಆಗುವಾಗ ಪುನೊಮ್ಮೆ ಅವಕಾಶ ಕೊಡ್ತಾರೆ ಅಲ್ಲಿವರೆಗೆ ಯಾವುದೇ ರೀತಿಯ ಬದಲಾವಣೆ ಆಗಲ್ಲ ಮಂಕಿ ಪಂಚಾಯತ್ ಇದ್ದು ಅದೇ ಗಲಾಟೆ ಅದಲ್ಲ ಲಾಸ್ಟ್ ಟೈಮ್ ಕೋರ್ಟ್ ಏನು ಹೇಳಿತ್ತು ಈಗ ವಿನ್ ಆಗಿ ಬಂದಾಗಿದೆ ಇನ್ನು ನೀವು ಒಮ್ಮೆ ವಿನ್ ಆದ ನಂತರ ಅವನಿಗೆ 5 ವರ್ಷ ಅವಕಾಶ ಇದೆ ಈಗ ನಾವು ನೀವು ಹೇಳಿದ ಮಾತು ಕೇಳಿ ಈಗ ಇಡೀ ಜಾಲಿ ಪಂಚಾಯತ್ ಬೇಡ ಅಂತ ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗುತ್ತಾ ಇಲ್ಲ ನಾವು ಕ್ಯಾನ್ಸಲ್ ಮಾಡೋದಾದರೂ 5 ವರ್ಷ ಕಾಯಬೇಕು ಸೊ ಆದ ಕಾರಣ ದಯವಿಟ್ಟು ಅಮ್ಮ ಈ ನಿಮ್ಮದು ಅಧಿಕಾರದ ಕೊನೆಯ ಒಂದು ವರ್ಷದಲ್ಲಿ ಪುನೊಮ್ಮೆ ವಾರ್ಡ್ ಅನ್ನು ಸರಿ ಮಾಡಲಿಕ್ಕೆ ಅವಕಾಶ ಬರ್ತದೆ ಅವಾಗ ಈ ವರ್ಷ ಹೌದಾ ಸರಿ ಮಾಡಿ ಈಗ ನೋಡಿ ವಾರ್ಡ್ ಒಂದು ವಾರ್ಡ್ ಡಿಲಿಮಿಟೇಷನ್ ಬರುತ್ತಲ್ಲ ಓ ಇವ್ರದ್ದು ಈಗ ಇದು ಲಾಸ್ಟ್ ಇವರು ಲಾಸ್ಟ್ ಇಯರ್ ನಾನೀಗ ಹೊಸದಾಗಿ ಬಂದವರು ಅಂತ ನಗರೋತ್ತಾಂದ ಒಂದು ಸ್ವಲ್ಪ ಸರಿ ಮಾಡಿ ಕೊಡಿ ಅಲ್ಲಿ ಪಕ್ಕದ ಮನೆಯವರಿಗೆಲ್ಲ ತೊಂದರೆ ಆಗಲ್ಲ ಅಂಗನವಾಡಿ ಅಂತ ಹೇಳಿದ್ರೆ ನೀಟ್ ಆಗಿದೆ ಈಗ ನಿಮ್ಮೂರಿನ ಮನೆ ಅಲ್ಲ ನಿಮ್ ಜಿಲ್ಲೆ ಅವನು ಈಗ ಎಲ್ಲೋ ಒಂದು ಬಿಹಾರದಿಂದ ಕರ್ಕೊಂಬಂದ್ರೆ ನೀವು ಹೇಳೋದು ಹೌದು ಸರ್ ಅವ್ರದ್ದು ನಮ್ಮ ಸಂಸ್ಕೃತಿ ಬೇರೆ ಬೇರೆ ಸರ್ ಯಾಕೃತ್ತಾನ ಅವನಿಗೆ ಸಿಕ್ಕಿರೋದ ಒಂದು ಕೆಲಸ ಮಾಡಿ ಹೋಗಿದ್ದಾವ ಶಬೀರ್ ಕುಕ್ಕೋಳಿ ಏನಂದ್ರೆ ಒಂದು ಹ್ಯಾಂಡಿಕ್ಯಾಪ್ ಫ್ಯಾಮಿಲಿ ಇರೋ ಜಾಗದಲ್ಲಿ ನಾವು 8 ದಿನ ಬಿಟ್ಟು ರೋಡ್ ಮಾಡಿ ಹೋಗ್ತೇವೆ ಅಂತ ಹೇಳಿ ಅಲ್ಲಿ ರೋಡ್ ಸೆಕ್ಷನ್ ಆಗಿದೆ ಅಲ್ಲಿ ಮಂಗಳ ವೈದ್ಯ ಎತ್ತರದಲ್ಲಿ ನಮ್ಮ ಎತ್ತರದಲ್ಲಿ ಹಾಕಿ ಹೋಗಿದ್ದೇವೆ ಆಫ್ತಾಪು ಹೇಳಿದ ಕೆಲಸ ಆದಂತೆ ಬೇಕಾದ್ರೆ ಅದರಲ್ಲಿ ಇದೇ ನೋಡಬೇಕು ಸರ್ ಆ ಟೌನ್ನಲ್ಲಿ ಒಂದು ಸಿ ಡಿ ಅವನಿಗೆ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕಿದ್ವಿ ಸಿ ಡಿ ಮಾಡಿ ಹೋಗಿದೆ ಫೇಲ್ ಮಾಡಿ ಹೋಗಿದೆ ರೋಡ್ ಕೆಲಸನೇ ಆಗಲಿಲ್ಲ ಕೇಳಿದರೆ ಇಲ್ಲ ನಾವು ಅಲ್ಲಿ ಅಡ್ಜಸ್ಟ್ಮೆಂಟ್ ಆಯಿತು ಅದು ಅಲ್ಲಿ ಕೆಲಸ ಇರಿಸಿದ್ರೆ ಅದು ಅಡ್ಜಸ್ಟ್ಮೆಂಟ್ ಆಯಿತು ಆ ಕೆಲಸ ಬಗ್ಗೆ ನೋಡಿ ಸರ್ ದಯವಿಟ್ಟು ನಾವು ಕೈ ಮುಗಿದು ಹೇಳಿದೆ ಆ ಕೆಲಸ ಆ ರೋಡ್ ಇಂಪಾರ್ಟೆಂಟ್ ಇದೆ ಹ್ಯಾಂಡಿಕ್ಯಾಪ್ ಫ್ಯಾಮಿಲಿ ಎಲ್ಲ ಬುಕ್ಕಗಳು ನಮ್ಮ ತಂಗಿನ ಇದೆ ನಗರೋತ್ಥಾನದಲ್ಲಿ ಆ ಕಾಮಗಾರಿ ಇತ್ತು ಹೌದು ಅಲ್ಲಿ ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ ಮುಗ್ದಿದ್ದು ಕೆಲಸ ಇದು ಮುಗ್ದಿಲ್ಲ ಯಾವುದೇ ಇಲ್ಲ ಇಲ್ಲಿದ್ರೆ ಅವನನ್ನು ಇದು ಮಾಡಿ ಆ ದುಡ್ಡಿನಲ್ಲಿ ಬೇರೆಯವರಿಂದ ಮುಗಿಸೋಣ ನಿಮ್ಮ ಅಣ್ಣಂದಿರಲ್ಲಿ ಕಾಯ್ತಿದ್ದಾರೆ ಅಲ್ಲಿ ಇನ್ನು ಈಗ ಸ್ಯಾಂಕ್ಷನ್ ಆಗಲಿಲ್ಲ ಈ ಪಟ್ಟಣ ಸ್ಲ್ಯಾಬ್ ಆಗಿದೆ ಇನ್ನೆಂತ ಮಾತಾಡೋದು ನಾನು ಅದ್ರ ಈಗ ಈಗ ಅಲ್ಲಿ ಈಗ ಅದೇನು ಹೇಳಿದಲ್ಲ ಈಗ ಜಿಲ್ಲಾಧಿಕಾರಿ ಕಚೇರಿ ಈ ಜಿಲ್ಲೆಯಲ್ಲಿ ಒಂದು ಕಾರ್ನರ್ನಲ್ಲಿ ಇದೆ ಅಲ್ವಾ ಅದನ್ನೇ ನಾನು ಹೇಳಿದ್ದು ನೀವು ಭಟ್ಕಳದವ್ರು ಹೋಗ್ಬೇಕಾದ್ರೂ 2.5 ಗಂಟೆ ಬೇಕು ಆಚೆಂದ ಸಿದ್ದಾಪುರದಿಂದ ಬರಬೇಕಾದ್ರೂ 2.5 ಗಂಟೆ ಬೇಕು ಈಚೆಂದ ಹಳಿಯಾಳಕ್ಕೆ ಬಂದರೆ ಬರಬೇಕು ಆದ ಕಾರಣ ಇದು ಏನು ಹೀಗೆಲ್ಲ ಬೈಕು ಗೀಕ್ ಬಂದ ನಂತರ ಭಾರಿ ಆರಾಮ ಮನೆಯಲ್ಲಿ ಹೆಂಡತಿ ಬೈದರೆ ಆರಾಮ್ಸೆ ಪಟ್ಟಣ ಪಂಚಾಯತಿಗೆ ಬರುವವರೆಗೆ ಒಂದ್ಸಲ ರಿಲ್ಯಾಕ್ಸ್ ಆಗ್ತದೆ ಅಲ್ಲ ಹಾಗೆ ಆಯ್ತಂತಲ್ಲ ಈಗ ನಾನು ಈಗ ಆಗೋದು ಅಂತ ಆದ್ರೆ ನಾ ಮಾತಾಡ್ತಿದ್ದೆ ಈಗ ನಾನು ಬಂದು ಏನ್ ಮಾತಾಡಬೇಕು ಅಲ್ಲಿ ಕಟ್ಟಡ ಆಗಿದೆ ಅಂತ ಪೂರ್ತಿ ಆಗಿದೆ ನಮಗೆ ವಿದೌಟ್ ಇನ್ಫಾರ್ಮೇಶನ್ ಪ್ಲಾನಿಂಗ್ ಎಲ್ಲ ಚೇಂಜ್ ಮಾಡಿ ಕೌನ್ಸಿಲ್ ಬಾಡಿ ಗೊತ್ತಿಲ್ಲ ಸರ್ ಪ್ಲಾನ್ ಎಲ್ಲ ಚೇಂಜ್ ಮಾಡಿ ಈಗ ಇದು ಈ ತರ ದುಡ್ಡು ಫುಲ್ ಕಂಪ್ಲೀಟ್ ವರ್ಕ್ ಯಾಕೆ ಆಗಲಿಲ್ಲ ಯಾವ ಯಾವ ಇದರಲ್ಲಿ ಹಣ ಬಂತು ಈಗ
ಅಲ್ಲ ಈಗ ಈಗ 50 ಲಕ್ಷ ಆದರೂ ಯೂಸ್ ಮಾಡುವ ಹಾಗೆ ಮಾಡಿದ್ರ ಅಥವಾ ಅಲ್ಲ ಬಿಲ್ ಮುಗಿತಂತ ಹೇಳಿದ್ರೆ ಅವನಿಗೆ ಬಿಲ್ ಮುಗಿತದ ಅಥವಾ ಇವ್ರು ಒಳಗೋಗಿ ಏನಾದ್ರು ಮೀಟಿಂಗ್ ಈಗ ಅದು ಜಾಗ ಯಾರು ಐಡೆಂಟಿಫೈ ಮಾಡಿದ್ದಾರೆ ಈಗ ಇವರು ಹೇಳ್ತಿರೋ ಜಾಗ ಕೂಡ ಸರ್ಕಾರಿ ಜಾಗನೇ ತುಂಬಾ ಅಬ್ಜೆಕ್ಷನ್ ಆದ್ಮೇಲೆ ನಾವು ಕವರ್ ಮಾಡ್ತಿದ್ವಿ ಇಲ್ಲಿ ನಮ್ಮ ಬಿಲ್ಡಿಂಗ್ ನಮ್ಗೆ ಅಗತ್ಯ ಇಲ್ಲ ಬಿಲ್ಡಿಂಗ್ ಮಧ್ಯಾಂತರಿಗೆ ಇನ್ಕ್ರೀಸ್ ಆಗಿ ಟೌನ್ ಪಂಚಾಯತ್ ಆಗಿದೆ ಗ್ರಾಮ ಪಂಚಾಯತ್ ಉಳಿಲಿಲ್ಲ ಸರ್ ಒಂದು ಸೈಡ್ ಕಾರ್ನರ್ ಅಲ್ಲಿ ನಾವು ಮಾಡಲಿಕ್ಕೆ 10 ಕಿಲೋಮೀಟರ್ ಈ ಕಡೆ ನಮ್ಮ ಪ್ರಾಬ್ಲಮ್ ಇತ್ತು ಸರ್ ಮುಂದ್ಗಡೆ ತರಲಿಕ್ಕೆ ನಾವು ಅದರಲ್ಲಿ ಮೆಂಬರ್ಗಳು ಅದರಲ್ಲಿ ಇಂಟ್ರೆಸ್ಟ್ ಇತ್ತು ಮೇಲೆ ತರಲಿಕ್ಕೆ ಆದರೆ ಇಲ್ಲಿ ಯಾವುದೂ ಇದ್ರಲ್ಲ ಇಲ್ಲಿ ಆಗ್ತಿದೆ ಅಂತ ನಮಗೆ ಸ್ಟಾರ್ಟಿಂಗ್ ಮಾಡಿದ್ದು ಪ್ಲ್ಯಾನು ಎಲ್ಲ ಟೋಟಲಿ ಚೇಂಜ್ ಆಗಿದೆ ಸರ್ ಕೌನ್ಸಿಲ್ ಬಡಿ ಇರುವಾಗ ಕೌನ್ಸಿಲ್ ಬಡಿಗೂ ಗಮನಕ್ಕೆ ತರಲಿಲ್ಲದೆ ಇದೆಲ್ಲ ಕೆಲಸ ಆಗಿತ್ತು ಸರ್ ಅದು ತಾವು ಅದು ಗಮನ ಹರಿಸ್ಬೇಕು. ಈಗ ಇದು ಕಮರ್ಷಿಯಲ್ ಬಿಲ್ಡಿಂಗ್ ನಮಗೆ ಯಾವ ಥರ ಒಂದು ಬಿಲ್ಡಿಂಗ್ ಮಾಡಿದ್ದಾರೆ ಗೊತ್ತಿಲ್ಲ, ಒಂದು ಅಂಗಡಿ ನಮಗೆ ಕಟ್ಟಿದ್ದಾರೆ ಅದಕ್ಕೆ ಪಟ್ಟಣ ಪಂಚಾಯತ್ ಬಿಲ್ಡಿಂಗ್ ನಾವು ಬೇರೆ ಕಡೆ ನೋಡಿದ್ರೆ ತುಂಬ ಬೇರೆ ಲೊಕೇಶನ್ ಇರ್ತದರು ವ್ಯಾಲ್ಯೂಯೇಷನ್. ಆ ವ್ಯಾಲ್ಯೂಯೇಷನ್ ಚೇಂಜ್ ಆಗಿದೆ ಸರ್, ಒಂದು ಸಲ ಚೇಂಜ್ ನಾವು ಮಾಡಿ ಬಿಡುವಾಗ ಇವರು ಅಧ್ಯಕ್ಷರಿರುವಾಗ ಮಾಡಿದ್ದು, ಈಗ ನೋಡುವಾಗ ವ್ಯಾಲ್ಯೂಯೇಷನ್ ಎಲ್ಲ ಚೇಂಜ್ ಆಗಿದೆ ಸರ್, ಅದರ ಪೊಸಿಷನ್ ಎಲ್ಲ ಚೇಂಜ್ ಆಗಿದೆ. ಆ ಥರ ಆಗ್ತಿದೆ ಕೌನ್ಸಿಲ್ ಬಾಡಿಗೆ ಮನೆಗಡೆ ಗಮನಕ್ಕೆ ತರಲಿ ಅಂತ ಈ ಸಲ ಗಮನಿಸಬೇಕು ಸರ್. ಅಲ್ಲ ಈಗ ಇನ್ನೊಂದು ಜಾಗ ನೀವು ನಿಮಗೆ ಮಾಡಿಸ್ಕೊಂಡ್ರ ನಮ್ಮ ಪಟ್ಟಣ ಪಂಚಾಯತ್ ಆಸ್ತಿ ಇದೆ ಸರ್. Sir, concern is they have gone and the staff has gone against the resolution. Now resolution ಮಾಡಿ ಬಿಟ್ಟಿದ್ದಾರೆ, ಅಗೇನ್ಸ್ ರೆಸೊಲ್ಯೂಷನ್ ಹೋಗಿ ಮಾಡಿದ್ರು. ಮತ್ತೆ ನಾವು ಇಲ್ಲಿ ಜನಪ್ರತಿನಿಧಿಯಾಗಿ ಬರುವುದು, ಈ ರೆಸೊಲ್ಯೂಷನ್ ಮಾಡುದು, ಜನರಿಗೆ ಏನ್ ಬೇಕಂತ ಹೇಳುದು ಕೇಳುದು ಫೇಸ್ ಅಲ್ಲ ಸರ್. ಒಂದೇ ಸರ್, ನಮ್ಗೆ ಮೊದ್ಲಿಂದನು ಈ ಇಲ್ಲಿ ಒಂದು ಕಾರ್ನರ್ ಇಲ್ಲಿದೆ ಅಂತ ಪ್ರಾಬ್ಲಮ್ ಇತ್ತು, ಆದ್ರೆ ಗ್ರಾಮ ಪಂಚಾಯತ್ ಲೆವೆಲ್ ಇತ್ತು ನಾವು ಸುಮ್ಮನಿದ್ದೆವು. ಈಗ ಟೌನ್ ಪಂಚಾಯತ್ ಆದ್ಮೇಲೆ ಒಂದು ಡೆವಲಪ್ಮೆಂಟ್ ಸಿಟಿ ಆಗುದು, ನಾಳೆ ಸಿ ಎಂ ಸಿ ಆಗ್ಬೋದು ಅದ್ ಬಿಡಿ. ಆದ್ರೆ ಈಗ ಟೌನ್ ಪಂಚಾಯತ್ ಇರುವಾಗ ಅದ್ರ ಬಿಲ್ಡಿಂಗ್ ಒಂದು ಮಧ್ಯಂತರದಲ್ಲಿ ಇದ್ರೆ ಎಲ್ರಿಗೂ ತೊಂದರೆ ಉಪಯೋಗವಾಗ್ತದೆ. ನಮ್ಮಿಂದ ಸಿಟಿಯಲ್ಲಿದ್ದವರು ಸ್ವಲ್ಪ ರಿಚಸ್ ಸರ್, ಅಲ್ಲಿ ಹಳ್ಳಿಯಲ್ಲಿದ್ದವರು ತುಂಬಾ ಬಡವರು. ಒಂದ್ ಸರ್ತಿ ಆಫೀಸ್ ಬಂದ್ರೆ ಸರ್ ನಿಮ್ಗೆ ಗೊತ್ತಿದೆ ಕೆಲಸ ಆಗುದಿಲ್ಲ, ಆ ಪೇಪರ್ ಪ್ರಾಬ್ಲಮ್ ಇದೆ, ಈ ಪೇಪರ್ ಪ್ರಾಬ್ಲಮ್ ಇದೆ, ಹೋಗ್ಬೇಕಾಗ್ತದೆ. ನೀವೆಲ್ಲರೂ ಸೇರಿ ಬಡವರು ನಿಮ್ಮಲ್ಲಿಗೆ ಬರದಾಗೆ ಮಾಡ್ಬೇಕು ನೀವು. ಹಾಂ ಅಲ್ಲ, ಅದೇ ಆಡಳಿತ ಅಲ್ಲ ಈಗ ಕರೆಕ್ಟ್. ಈಗ ನೀವು ನಗರಸಭೆ ಆ್ಯಕ್ಚುಲಿ ಆಡಳಿತ ಅಂತ ಕಾಣೋದೇ ನಗರ ಪ್ರದೇಶದಲ್ಲಿ ಅಲ್ವಾ. ನಗರ ಪ್ರದೇಶದಲ್ಲೇ ಟ್ಯಾಕ್ಸ್ ಈಗ ನೀವು ನೋಡಿದರೆ ಇಡೀ ನಮ್ಮ ಆದಾಯದಲ್ಲಿ 70% ಬೆಂಗಳೂರಿಂದ ಬರ್ತದೆ. ಸೊ ಈಗ ಬೆಂಗಳೂರಿನಲ್ಲಿ ಎಲ್ಲದಕ್ಕೂ ಕೂಡ ನೀವು ಎಲ್ಲಿಗೆ ಹೋಗಬೇಕು ಏನು ಹೋಗಬೇಕು ಅಂತ ಏನೂ ಗೊತ್ತಾಗಲ್ಲ. ಈಗ ಅಲ್ಲಿ ನೀವು ಈಗ ಇಲ್ಲಿ ನೀವು ಇಷ್ಟು ಮಾತಾಡ್ತೀರಿ, ಅಲ್ಲಿ ಆಧಾರ್ ಎಲ್ಲಿ ಕೊಡಬೇಕು ಇದೆಲ್ಲಿ ಕೊಡಬೇಕು, ಅದಕ್ಕೊಂದು ಬ್ಯಾಂಗ್ಳೂರು ಒನ್ ಸೆಂಟರ್ ಅಂತ ಮಾಡಿದ್ದಾರೆ. ಏನಿದ್ರು ನೀವು ಅಲ್ಲಿ ಹೋಗಿ ಕೊಡಬೇಕು ಅಂತ. ಸೊ ಅಲ್ಲಿ ಹೋಗಿ ಕೊಟ್ಟನದು ಈಗ ಹೆಚ್ಚಿನದ್ದು ಏನು ಮಾಡಿದ್ದೀವಿ, ನೀವೇ ಡೌನ್ಲೋಡ್ ಮಾಡ್ಕೊಳ್ಳೋದು ಮಾಡಿದ್ದೀವಿ. ಈಗ ನೀವು ಆನ್ಲೈನ್ ಪೇ ಮಾಡೋದು ಡೌನ್ಲೋಡ್, ಅದರ ಮಧ್ಯದಲ್ಲಿ ಸರ್ ನನಗೆ ಕಂಪ್ಯೂಟರ್ ಬರೋದಿಲ್ಲ, ಸರ್ ನನಗೆ ಇಷ್ಟ ಇಲ್ಲ, ಅದು ಯಾರು ಸರ್ ಮಾಡ್ಕೊಳ್ಳೋದು ಟೈಮ್ ಇಲ್ಲ ಅಂತ ನೀವೇನೋ ಬ್ರೋಕರ್ ಹತ್ರ ಹೋಗ್ತೀರಿ, ಇದ್ರ ಹತ್ರ ಹೋಗ್ತೀರಿ, ಅದನ್ನು ನಾನು ಇಲ್ಲಿ ಡಿಸ್ಕಸ್ ಮಾಡಲ್ಲ. ಬಟ್ ನಾನೇನು ಹೇಳೋದು ಅಂತ ಹೇಳಿದ್ರೆ, ಈಗ ನೀವು ಚೆನ್ನೈ ಮುನ್ಸಿಪಾಲಿಟಿಗೆ ಹೋಗಿ ನೀವು ಮಹಾರಾಷ್ಟ್ರದಲ್ಲಿ ನೋಡಿ, ಪ್ಲ್ಯಾನ್ ಕೂಡ ನಿಮ್ಮ ಮನೆಗೆ ಅಪ್ರೂವಲ್ ಆಗಿ ಬರುತ್ತೆ. ಈಗ ನೀವೊಂದು ಮನೆ ಕಟ್ಟೋದಾದರೆ ಇದು ಹೇಳ್ಬೋದು ನಾವು ಸರ್ ಅದೆಲ್ಲ ಅದೆಲ್ಲ ಬಿಡಿ ಸರ್, ಬೆಂಗಳೂರಿದ ಇಲ್ಲಿ ಮಾತಾಡಬೇಡಿ, ಬೆಂಗಳೂರಿಗೂ ಜಾಲಿಗೂ ಏನೂ ಸಂಬಂಧ ಇಲ್ಲ. ಈಗ ನಿಮ್ಮ ಬ್ರದರು ಅಮೇರಿಕಾದಲ್ಲಿದ್ದವನೇ ಈಗ ಜಾಲಿಯಲ್ಲಿ ಬಂದು ಕೆಲಸ ಮಾಡ್ಬೋದು, ಇದನ್ನೆಲ್ಲ ನೀವು ಹಿಂದೆ ಕಲ್ಪನೆ ಕೂಡ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಸೊ ಆಫೀಸಿಗೆ ಈಗ ಮೇಷ್ಟ್ರು ಶಾಲೆಗೆ ಹೋಗಬೇಕು ಅಲ್ವಾ, ಯಾಕೆ ಪಾಠ ಮಾಡಲಿಕ್ಕೆ ಹೋಗ್ಬೇಕು. ಇವತ್ತು ಮೇಷ್ಟ್ರು ಶಾಲೆಗೆ ಹೋಗದೆ ಕೂಡ ಮಗುವಿಗೆ ಹೇಳ್ಬೋದು ನಿಮ್ಮ ಅಮ್ಮನ ತೊಡೆಯಲ್ಲಿ ಕೂತ್ಕೊಂಡೇ ಮಗು ಪಾಠ ಕೇಳ್ಬೋದು ಅಂತ ನೀವು ಆವಾಗ ಕಲ್ಪನೆಯೂ ಮಾಡಿರಲಿಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂತೇಳಿದ್ರೆ, ಏನು ಅಮೇರಿಕಾದಲ್ಲಿ ನೋಡಿದ್ದೆವು ಅದು ಇವತ್ತು ಜಾಲಿಯಲ್ಲೂ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ಕೆಲವು ರಾಜ್ಯಗಳಲ್ಲಿ ನೀವು ಮನೆ ಕಟ್ಟೋದಾದರೆ ನಿಮ್ಮ ಆರ್ಕಿಟೆಕ್ಟ್ ಇಂಜಿನಿಯರು ನಿಮ್ಮ ಹೆಸರಿನಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡ್ತಾರೆ. ಅದು ಸಿಸ್ಟಮೇ ನೋಡ್ತದೆ ಇದು ನಮ್ಮ ZR ಪ್ರಕಾರ ಪ್ಲ್ಯಾನ್ ಪ್ರಕಾರ ಇದೆ ಇಲ್ಲ ಅಂತ ಆದರೆ ಅದು ಅಲರ್ಟ್ ತೋರಿಸ್ತದೆ, ಇಲ್ಲಿ ಸರಿ ಇಲ್ಲ, ಇಲ್ಲಿ ಸ್ಟೆಪ್ಸ್ ಇಷ್ಟು ಬರಬೇಕು, ಸ್ಟೆಪ್ಸ್ ಬಿಡ್ತು ಸರಿ ಇಲ್ಲ ಅಂತ.
ಅದು ಆಟೋಮ್ಯಾಟಿಕ್ ಆಟೋಕ್ಯಾಡಲ್ಲಿ ಆಟೋಮ್ಯಾಟಿಕ್ ಸರಿ ಇದ್ದರೆ ಅದು ಸರಿ ಇದೆ ಅಂತ ಹೇಳ್ತದೆ, ಇವ ಅಪ್ರೂವ್ಡ್ ಅಂತ ಡಿಜಿಟಲ್ ಸೈನ್ ಕೊಟ್ಟರು ಸಹಿ, ನಿಮ್ಮ ಇಂಜಿನಿಯರ್ ಅದನ್ನು ಡೌನ್ಲೋಡ್ ಇದಿದೆ ಇಲ್ಲ ಅಂತ ನಾನು ಹೇಳಲ್ಲ. ಮಾಡಲಿಕ್ಕೆ ಇದನ್ನು ಬಿಡೋದಿಲ್ಲ ಆಗೋದಿಲ್ಲ ಅದೆಲ್ಲ ಬೇರೆ, ಅದು ನೀವು ಮತ್ತು ಅಧಿಕಾರಿಗಳು ಸೇರಿ ಮಾಡಬೇಕಾಗಿಲ್ಲ. ಸೊ ನಾನೇನು ಹೇಳ್ತಾ ಇದ್ದೇನೆ ಅಂತೇಳಿದ್ರೆ, ಒಂದು ನಿಮಿಷ, ನಿಮ್ಮ ಎಲ್ಲರ ಮಾತಿನಲ್ಲಿ ಇದು ಅಧಿಕಾರಿಗಳ ಡಿಪೆಂಡೆನ್ಸ್ ಜಾಸ್ತಿ ಇದೆ. ಸೊ ಇದು ಒಬ್ಬ ಅಧಿಕಾರಿ ಮನಸ್ಸು ಮಾಡಿದರೆ ಮಾಡಲಿಕ್ಕಾಗಲ್ಲ. ಈಗ ನಿಮ್ಮ ಇಂಜಿನಿಯರ್ ಸರ್ ನಮ್ಮ ಕಾರವಾರದಲ್ಲಿ ಮಾಡೋಣ ಅಂತ ಮಾಡೋದು, ನೀವು ಮನಸ್ಸು ಮಾಡಿದರೆ ಮಾತ್ರ ಮಾಡೋದು. ನಾನು ನಮ್ಮಲ್ಲಿ 100,000 ಒಳಗಿನದ್ದು ನಾನು ಕಮಿಷನರ್ ಇದ್ದಾಗ ಅದು ತುಂಡು ಗುತ್ತಿಗೆ ಇತ್ತು. ನಾನು ಹೋದ ನಂತರ ಅದನ್ನು ಇ ಟೆಂಡರ್ ಮಾಡಿದೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ದಾಖಲೆ ಇಲ್ಲ. ಈಗ ಇ ಟೆಂಡರ್ನಲ್ಲಿ ಅಟ್ಲೀಸ್ಟು 100 ಜನ್ರೇಷನ್ಗೂ ಅದು ಡಿಜಿಟಲಿ ರೆಕಾರ್ಡ್ ಆಗಿರ್ತದೆ, ಯಾರು ಅದನ್ನು ಸ್ಪಾಯ್ಲ್ ಮಾಡುವ ಹಾಗೆ. ಸೊ ಅಟ್ಲೀಸ್ಟು ನೀವು ತುಂಡು ಗುತ್ತಿಗೆನೆ ಮಾಡಿ, ಬಟ್ ಡಿಜಿಟಲಿ ಒಂದು ರೆಕಾರ್ಡ್ ಆಗಲಿ. ಎಲ್ಲೆಲ್ಲಿ ಏನೇನು ಕಾಮಗಾರಿ ಆಗ್ತದೆ, ಒಂದೇ ಕಾಮಗಾರಿಗೆ 4 ಸರಿ ಮಾಡೋದು ನಿಮ್ಗೆ ಗೊತ್ತಿರಲ್ಲ, ನಾಳೆ ಲೋಕಾಯುಕ್ತ ನೀವು ಕೂಡ ನನ್ನ ಹಾಗೆ ಆಸ್ತಿ ಕೊಡಬೇಕು, ಲೋಕಾಯುಕ್ತಕ್ಕೆ ನೀವು ರೆಸ್ಪಾನ್ಸಿಬಲ್, ನೀವು ಜೈಲಿಗೆ ಹೋಗ್ತೀರಿ. ಮೊದಲು ಅಧಿಕಾರಿಗಳು ಮಾತ್ರ ಇತ್ತು, ಈಗ ನೀವು ಲೋಕನೌಕರ್ದು ಅಂತ ಮಾಡಿದ್ದಾರೆ ಆ 5 ವರ್ಷದ ಪೀರಿಯಡ್. ಸೊ ಹಾಗಾಗಿ ನಿಮಗೂ ಜವಾಬ್ದಾರಿ. ಸೊ ಇಂಥದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ನಾನು ಇಷ್ಟೇ ಹೇಳ್ತೇನೆ, ನೀವು ಈ ರೀತಿ ಹೇಳಬೇಡಿ. ಏನು ಸರ್ ಎಲ್ಲ ಊರಿನವರೆಲ್ಲ ನಮ್ಮ ಆಫೀಸಿಗೆ ಬರಬೇಕಲ್ಲ? ಡೆಫಿನೆಟ್ಟಾಗಿ ಊರಿನವರು ಆಫೀಸಿಗೆ. ನಿಮಗೊಂದು ಒಂದು ಎಕ್ಸಾಂಪಲ್ ಹೇಳಿ ನಾನು ಮುಗಿಸ್ತೇನೆ. ಈಗ ನಿಮ್ಮ ಮಗು ಒಂದು ಜಾಬಿಗೆ ಅಪ್ಲೈ ಮಾಡ್ತದೆ. ಅಪ್ಲೈ ಮಾಡಿದಾಗ ನಾವೇನು ಹೇಳ್ತೀವಿ, ಜಾತಿ ಸರ್ಟಿಫಿಕೇಟ್ ಕೊಡು, ಆದಾಯ ಸರ್ಟಿಫಿಕೇಟ್ ಕೊಡು, SLC ಮಾರ್ಕ್ಸ್ ಕೊಡು, ಕನ್ನಡ ಮೀಡಿಯಂ ಅಂತ ಪ್ರೂವ್ ಮಾಡು, ಅದಾದ ನಂತರ ನೀವು ಜಾಲಿ ಹಳ್ಳಿಗೆ ಬರ್ತದೆ ಗ್ರಾಮೀಣ ಕೃಪಾಂಕ ಅಂತ ಕೊಡು ಅಂತೆಲ್ಲ ಹೇಳ್ತೀವಿ. ನೀವು ಒಂದು ಸರ್ಟಿಫಿಕೇಟ್ ಕೊಡ್ತೀರ, ಕೊಟ್ಟ ಕೂಡ ನಾನು ಹೇಳ್ತೇನೆ ಏನೇ ಸುಳ್ಳು ಇದು, SLC ಸರ್ಟಿಫಿಕೇಟ್ ನಿಮ್ಮದಲ್ಲ. ಹೌದಾ? ಹಾಂ. ಮತ್ತು ನಿಮ್ಗೆ ಹೇಗೆ ಗೊತ್ತು? ನನ್ನ ಹತ್ರ ಇದೆ. ಮತ್ತು ನನ್ನ ಹತ್ರ ಇದ್ರೆ ನೀವು ಯಾಕೆ ಹೇಳಿದಿರಿ? ಈಗ ನೀವು ಅಪ್ಲೈ ಮಾಡುವಾಗ ಈ ಎಲ್ಲ ಸರ್ಟಿಫಿಕೇಟ್ ನಂದು. ಈಗ ಒಂದು ಕಲ್ಪನೆಯಲ್ಲಿ ಮಾತಾಡಿ ಸರ್, ನಿಮ್ಮ SLC ಬೋರ್ಡ್ನವರು ನೀವು ನನ್ನ ಮಗನಿಗೆ ಎಕ್ಸಾಮ್ ಮಾಡ್ತಿರಲ್ಲ ಜಾಬಿಗೆ, ಅದಕ್ಕೆ ನೀವು ಲಿಂಕ್ ಮಾಡಿ ಸರ್. ಆಯಿತು, ಅವನು MSc ಆದವನು, MSc ಯೂನಿವರ್ಸಿಟಿಯವರು ಲಿಂಕ್ ಮಾಡಲಿ ಸರ್. ಜಾತಿ ಸರ್ಟಿಫಿಕೇಟು ಸರ್ ನಿಮ್ಮ ತಹಶೀಲ್ದಾರ್ ಆಫೀಸಿಂದ ಲಿಂಕ್ ಮಾಡಿ ಸರ್. ಸೊ ನನಗೊಂದು ನಂಬರ್ ಕೊಡಿ, ನಾನು ಆ ನಂಬರ್ ಹಾಕಿಬಿಡ್ತೀನಿ, ಈ ನಂಬರ್ ನಂದು ಅಂತ. ನೀವು ಅದನ್ನು ಎಲ್ಲರಿಂದ ಚೆಕ್ ಮಾಡ್ಕೊಂಡು ಬನ್ನಿ. ಈಗ ಅದನ್ನೇ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ 1 ವರ್ಷಗಳಲ್ಲಿ ನೀವಿನ್ನು ಯಾರಿಗೆ ನೀವು ನಮ್ಮಲ್ಲಿ ಎಕ್ಸಾಮಿಗೆ ಅಪಿಯರ್ ಆದರೆ ನೀವು ಈಗ ನಮ್ಮಲ್ಲಿಗೆ ಬನ್ನಿ. ನೀವು ನಿಮ್ಮ ಜಾತಿ ಆದಾಯ ಸರ್ಟಿಫಿಕೇಟ್ ನೀವು ಒಂದು RD ನಂಬರ್ ತೋರಿಸಿದ್ರೆ ಸಾಕು. ಈಗ ಹೇಗೆ RTC ನಾವು ನಿಮಗೆ ಕೊಟ್ಟು, ಮೊದಲು ನೀವು ಶಾನ್ಬಾಗ್ರ ಹತ್ರ ಹೋಗಿ ಮೂರು ಸಾರಿ, ಅವನು ಹೋಗುವಾಗ ಒಂದು ಸಾರಿ ನಿಮ್ಮ ಹೆಸರು, ಮತ್ತು ಇನ್ನೊಂದು ಸಾರಿ ರೌಂಡ್ ಹಾಕಿ ನಿಮ್ಮ ತಮ್ಮನ ಹೆಸರು ಹಾಕ್ತೀನಿ, ಆಸ್ತಿ ಹೇಳು. ಈಗ ಹಾಗಾಗಲ್ಲ, ₹15 ಕೊಟ್ಟರೆ ನಿಮಗೆ ಇನ್ವಿಟೇಷನ್ ಕಾಪಿ ಸಿಗುತ್ತೆ. ₹15 ಕೊಟ್ಟರೆ ಜಾತಿ ಸರ್ಟಿಫಿಕೇಟ್ ಇಲ್ಲದಿದ್ದರೆ ನೀವು ಸ್ಕಾಲರ್ಶಿಪ್ಗೆ ಒಂದು ಸರಿ ಜಾತಿ ಸರ್ಟಿಫಿಕೇಟು, ಹಾಸ್ಟೆಲ್ಗೆ ಸೇರ್ಲಿಕ್ಕೆ ಒಂದು ಜಾತಿ ಸರ್ಟಿಫಿಕೇಟು, ನಿಮ್ಮ ಜಾತಿಯಲ್ಲಿ ಜಾತಿ ಸಮುದಾಯದಲ್ಲಿ ಕೊಡುವ ಸ್ಕಾಲರ್ಶಿಪ್ಗೆ ಒಂದು ಸರ್ಟಿಫಿಕೇಟು, ತಹಶೀಲ್ದಾರ್ ಹತ್ರ ಹೋಗಿ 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 ಹೆಣಗಾಗ್ತಿದ್ರು. ಇವತ್ತು ತಹಶೀಲ್ದಾರ್ ಯಾರಂತಲೇ ಗೊತ್ತಿಲ್ಲ ನಿಮಗೆ. ಸೊ ಜನ ಯಾಕೆ ಬರ್ತಾರೆ ನನ್ನ ಆಫೀಸಿಗೆ? ಆಯಿತು, ಒಬ್ಬಳಿಗೆ 60 ಆಯಿತು, ಸಂತೋಷ ಸರ್, ಅವಳಿಗೊಂದು ಮಾಶಾಸನ ಕೊಡಬೇಕು. ಯಾಕೆ ಸರ್ ಅವ್ರು ನಿಮ್ಮ ಆಫೀಸಿಗೆ ಬರಬೇಕು? ನಿಮ್ಮ ಹತ್ರ ಇಲ್ವ 60 ಅದು ಗೊತ್ತಾಗೋದಿಲ್ಲ ಅವಳಿಗೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂತೇಳಿದ್ರೆ, ಆಡಳಿತ ಜನ ನಮ್ಮ ಹತ್ರ ಬರೋದು ಸ್ಟಾಪ್. ಹೀಗೆ ನಾವು ಈ ರೀತಿ ನೀವೇ ನಿಮ್ಮ ಮಗ ನಿಮಗೆ ಹೇಳ್ತಿರೋದು, ನಿಮ್ಮ ಮಗಳನ್ನು ನಿಮ್ಮ ಆಫೀಸಿಗೆ ಕರ್ಕೊಂಬಂದರೆ ನಿಮ್ಮ ಮೇಲೆ ಇದ್ದ ಗೌರವ ಅವಳಿಗೆ ಹೋಗುತ್ತೆ. ಅಪ್ಪ ನಿಮ್ದು ಆಫೀಸ್ ಹೀಗೆ, ಅವಳು ಯಾಕೆ ಬಂದಾಳೆ? ನೀವು ಹೋಗುವಾಗ ಒಬ್ಬಳು ಇರ್ತಾಳೆ, ಅವಳು ಯಾಕೆ ಬಂದಾಳೆ ಟ್ಯಾಕ್ಸ್ ಕಟ್ಟಲಿಕ್ಕೆ? ಅಲ್ಲಪ್ಪ ಟ್ಯಾಕ್ಸ್ ಕಟ್ಟಲಿಕ್ಕೆ ಯಾಕೆ ಬರಬೇಕು ಅಪ್ಪ ಅಂತ ಕೇಳ್ತಾನೆ. ನೀವು ಇಲ್ಲ ಇಲ್ಲ, ನಾನು ನಿಮಗೆ ದುಬೈ ತೋರಿಸ್ತೇನೆ ಬಾ ಮಗು ಅಂತ ಕರ್ಕೊಂಡು ಹೋಗೋದಲ್ಲ. ಸೊ ನಿಮ್ಮ ಮಗಳೇ ಅದನ್ನು ನೆಕ್ಸ್ಟ್ ಬರುವಾಗ ಯಾರು, ಅದಕ್ಕೆ ನಾನು ಏನು ಹೇಳ್ತಿದ್ದೆ, ನಮ್ಮ ಸರ್ಕಾರಿ ಕಚೇರಿಗೆ ಯಾರು ಬರಬಾರ್ದು. ಒಂದು ನಾವು ಅವ್ರ ಹತ್ರ ಹೋಗಬೇಕು. ಅದಕ್ಕಾಗಿ ನಾನು ನಿನ್ನೆ ಒಂದು ಪಿಂಚಣಿ ಅದಾಲತ್ತಲ್ಲಿ ಹೇಳಿದೆ. ನಾನು ಪಿಂಚಣಿ ಅದಾಲತ್ತಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ, ಇನ್ನು ಮುಂದೆ ಅದಾಲತ್ತೇ ಆಗಬಾರ್ದು ನಮ್ಮ ಜಿಲ್ಲೆಯಲ್ಲಿ. ಅದಾಲತ್ ಇರೋದು ಯಾಕೆ? ನಾವು ನಿಮ್ಮ ಸಮಸ್ಯೆ ಪರಿಹಾರ ಮಾಡಲಿಕ್ಕಾಗದೆ ನೀವೆಲ್ಲರೂ ಬಂದು ಒಂದಿನ ಮಾಡೋಣ. ನಾನು ಹೀಗೆ ಹೇಳೋದು, ಒಂದಿನ AC ಬರ್ತೀನಿ, ಒಂದಿನ ತಹಶೀಲ್ದಾರ್ ಬರ್ತೀನಿ, ಒಂದಿನ DC ಬರ್ತೀವಿ, ನಾವೆಲ್ಲರೂ ಇಲ್ಲಿ ಕೂತ್ಕೊಳ್ತೀವಿ, ಅಲ್ಲೇ ಕಡತ ವಿಲೇವಾರಿ ಮಾಡ್ತೀವಿ. ಯಾಕೆ ಸರ್ ನಮಗೆ ದಿನಂಪ್ರತಿ ಕಡತ ವಿಲೇವಾರಿ ಆಗಲಿ ಅಂತ ಹೇಳಿ? ಸಮಸ್ಯೆಗಳಿರ್ಬೋದು, ನೀವು ನಿರೀಕ್ಷೆ ಬೇರೆ ಮಾಡ್ಬೋದು, ದಾರಿ ಇಲ್ಲದಕ್ಕೆ ನನಗೆ ಕನ್ವರ್ಷನ್ ಕೊಡಿ ಅಂತ ಕೇಳ್ಬೋದು, ನಾನು ಕೊಡೋದಿಲ್ಲ ಅಂತ ಹೇಳ್ಬೋದು, ನೀವು ನನ್ನ ಮೇಲೆ ಒತ್ತಡ ಹಾಕ್ಬೋದು, ಇದು ಸಪರೇಟ್. ಅದು ಬಿಟ್ಕೊಂಡು ನ್ಯಾಯ ಪ್ರಕಾರವಾಗಿರುವವನಿಗೆ ಯಾರ ಹತ್ರ ಯಾಕೆ ಹೋಗಬೇಕು ಅಂತ? DC ಹತ್ರ ಯಾಕೆ ಬರಬೇಕು? ಜನಪ್ರತಿನಿಧಿ ಹತ್ರ ಯಾಕೆ ಹೋಗಬೇಕು? ಸೊ ಅಂಥ ಆಡಳಿತ ಕೊಡಲಿಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ. ನಾನು ಅವ್ರು ಹೇಳಿದ ಹೋಗ್ತೇನೆ, ಇದೆಲ್ಲವೂ ನನ್ನದು ಬಾಯಿ ಮಾತಾಗ್ತದೆ, ನಾನು ಮುಂದಿನ 10 ಆಗೋದಿಲ್ಲ. ಬಟ್ ಆಗುವ ಹಂತಕ್ಕೆ ಹೋಗಿದ್ದೆ. ಈಗ ನಾವೆಲ್ಲವನ್ನೂ ಡಿಜಿಟಲೈಸ್ ಮಾಡ್ತಾ ಇದ್ದೀವಿ. ಎಲ್ಲದಕ್ಕೂ ಆದಷ್ಟು ನೀವು ನಮ್ಮ
ಈಗ ಕನ್ವರ್ಷನ್ ಅನ್ನೇ ತೆಗಿಬೇಕು ಅಂತ ಸರ್ಕಾರ ಬಹಳ ಡ್ರಾಸ್ಟಿಕ್ ಡೆಫಿನೇಷನ್ ಇದು ತೀರ್ಮಾನ ತಗೊಳ್ಳಿಕ್ಕೆ ಹೋಗಿತ್ತು. ಕೊನೆ ಗಳಿಗೆಯಲ್ಲಿ ಅದನ್ನು ಸಿಂಪ್ಲಿಫೈ ಮಾಡಿದ್ವಿ, ಜಸ್ಟ್ ಅಪ್ಲೈ ಇಂಟಿಮೇಷನ್ ಕೊಟ್ಟರೆ ಸಾಕು ಅಂತ ಹೇಳೋ ಹಂತಕ್ಕೆ ತಂದಿದ್ದೀವಿ. ಒಟ್ಟಾರೆ ಎರ್ರಾಬಿರಿ ಡೆವಲಪ್ಮೆಂಟ್ ಆಗಬಾರ್ದು ಅಂತ ಹೇಳೋದು. ಹಾಗಾಗಿ ಎಸ್ಪೆಷಲಿ ಅರ್ಬನ್ ಏರಿಯಾದಲ್ಲಿ ಈ ರೀತಿ ಜನ ಬರದೆ ಎಲ್ಲವನ್ನು ಅವರಿಗೆ ಕೊಡಲಿಕ್ಕೆ ಸಾಧ್ಯ. ಯಾವ ಥರ ಆಗಿದೆ ಅಂತ ವೈಜ್ಞಾನಿಕವಾಗಿ ಎಷ್ಟು ತಪ್ಪುಗಳಾಗಿದೆ ಅಂತ ಅದಕ್ಕೆ ಆ ತಪ್ಪಿಂದ ನಾವು ಬರುವ ಜನರೇಷನಲ್ಲಿ ನಮ್ಮ ಜನರಿಗೆ ತೊಂದರೆ ಆಗೋದು ಬೇಡ ಅಂತ ನಮ್ಮೊಂದು ಇಂಟ್ರೆಸ್ಟ್. ಅದಕ್ಕೊಂದು ನೀವು ಗಮನ ಹರಿಸಿ ಅಲ್ಲಿಂದ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಸರ್, ನನ್ನ ವತಿಯಿಂದ ಕೌನ್ಸಿಲರ್ ವತಿಯಿಂದ ನಮ್ಗೆ ಅದ್ರ ಯಾರು ಕರಾವಳಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ಅವ್ರ ವತಿಯಿಂದ ನಾನು ಹೇಳ್ತಿದ್ದೇನೆ ಸರ್, ಸಾರ್ವಜನಿಕರಿಗಾಗಿ ತಾವು ಆ ಇದನ್ನು ಬೇರೆ ಇದಕ್ಕೆ ಉಪಯೋಗ ಮಾಡಿ ನಮ್ಮ ಪಟ್ಟಣ ಪಂಚಾಯತ್ ಬಿಲ್ಡಿಂಗ್ ಅನ್ನು ಒಂದು ಮಧ್ಯಾಂತರ ಇದರಲ್ಲಿ ತಂದು ಹೇಳ್ಬೇಕಂತ ನಮ್ಗೆ ಅನಿಸ್ತದೆ. ಸೊ ಒಟ್ಟಾರೆ ಮುಗಿಸುವ ಮೊದಲು ಎರಡು ವಿಚಾರ, ಒಂದು ಯು ಜಿ ಡಿ ಬಗ್ಗೆ ತಾವು ಏನು ಹೇಳಿದ್ದೀರಿ, ಇನ್ನೊಂದು ವಾಟರ್ ಸಪ್ಲೈ ಭಾಳ ಪ್ಲ್ಯಾನ್ ಆಗಿ ಆಗಬೇಕು. ದುಡ್ಡು ಎಲ್ಲಿಂದಲೋ ಬರ್ತದೋ ಬಿಡಿ, ಅದು ಸರ್ಕಾರಿ ಯೋಜನೆಗಳೆಲ್ಲ ಅದೇ ರೀತಿ ಹಣದ ಬಗ್ಗೆ ನಾವು ಬಾದರ್ ಮಾಡಲ್ಲ, ನಾವು ಮೊದಲು ಜನಕ್ಕೆ ಕೊಡಬೇಕು ಕೊಡಬೇಕು ಅಷ್ಟೇ. ಅದು ಒಂದು. ಮೂರನೇದು ಈಗ ಪಟ್ಟಣ ಪಂಚಾಯತಿ ಆಫೀಸ್ ಏನಿದೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಬೇಕು. ಈಗಿರೋದಕ್ಕೆ ನಾನೇನು ಅಡ್ಡ ಬರೋಲ್ಲ, ಅದಕ್ಕೆ ಅದು ಆಗೋದು 3 ಕೋಟಿ ಕಾಮಗಾರಿ ಆಗೋದಾದರೆ ಆಗಲಿ. ಯಾಕಂತ ಹೇಳಿದ್ರೆ ನಿಮಗೆ ಎಷ್ಟೇ ಆಸ್ತಿ ಇದ್ದರೂ ಕೂಡ ನೀವು ಅದನ್ನು ಬಾಡಿಗೆ ಕೊಡ್ತೀರಿ, ಅದು ಮಾಡ್ತೀರಿ, ಅದರಿಂದ ಲಾಭ ಬರ್ತದೆ. ಪಟ್ಟಣ ಪಂಚಾಯತಿಗೆ ಆಸ್ತಿಗಳಿದ್ದಷ್ಟು ನಿಮ್ಮದು ಮೇಂಟೆನೆನ್ಸ್ ನಡೀತದೆ. ಅದ ಕಾರಣ ಡೆಮೋಗ್ರಫಿ ಬಗ್ಗೆ ನಾನೀಗ ಒಂದು ಹೇಳ್ತೇನೆ, ಇದು ರೈಟ್ ಟೈಮ್ ಇದೆ. ಈಗ ನೀವು ರೇಸ್ ಮಾಡಿದ ಈ ವಿಚಾರ ನಾನೇನು ಅನ್ಸ್ಕೊಂಡೆ ಇನ್ನು 5 ವರ್ಷದ ಹಿಂದಿನ ಮುಂದಿನ ವಿಚಾರ ಅಂತ. ಈಗ ಇನ್ನೊಂದು ಸಾರಿ ನಾವು ಇಲೆಕ್ಷನ್ಗೆ ಹೋಗೋ ಮೊದಲು ಅವಾಗ ವಾರ್ಡನ್ನು ಡಿಲಿಮಿಟ್ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಕೆಲವು ಸಾರಿ ತಪ್ಪುಗಳಾಗಿ ಆಗ್ತದೆ. ಈಗ ನಮ್ಮ ಅಂಕಿಯಲ್ಲಿ ಮಾಡಿದ್ದೀವಿ, ಅವಸರ ಅವಸರದಲ್ಲಿ ಮಾಡಿರ್ಬೋದು ಅಥವಾ ತೀರಾ ಅವೈಜ್ಞಾನಿಕ ಅಂತ ಅನ್ಸ್ಕೊಳ್ಬೋದು. ಈಗ ನಾವು ಕಾರವಾರದವರು ಬೆಂಗಳೂರಿಗೆ ಹೋಗಲಿಕ್ಕೆ ಎಷ್ಟು 12 ಗಂಟೆ ಬೇಕು, ಕಾಸರಗೋಡಿನವನು ತ್ರಿವೆಂಡ್ರಮಿಗೆ ಹೋಗಲಿಕ್ಕೆ. ಸೊ ಈ ರೀತಿ ಡೆಮೋಗ್ರಫಿಕಲಿ ಯಾರಿಗಾದರೂ ಒಬ್ಬನಿಗೆ ತೊಂದರೆ ಆಗಿ ಆಗ್ತದೆ, ಅದಾಗೋದಿಲ್ಲ ಅಂತ. ಬಟ್ ಅವೈಜ್ಞಾನಿಕವಾಗಿ ಆಗಿದ್ದಿದ್ರೆ ಈ ವಾರ್ಡಿನವನು ಇಲ್ಲಿ ಮಧ್ಯದಲ್ಲಿ ಬೇರೆ ಬಂದು ಇನ್ನೊಂದು ವಾರ್ಡಿಗೆ ಹೋಗುವ ಹಾಗೆಲ್ಲ ಆಗಿದೆ ಅಂತ ಹೇಳ್ತಾರೆ, ಇದನ್ನು ಸರಿ ಮಾಡಿ. ಆವಾಗ ತರಾತುರಿಯಲ್ಲಿ ಮಾಡಿರ್ಬೋದು, ತಪ್ಪುಗಳಾಗಿರ್ಬೋದು, ಇಲ್ಲ ಅಂತ ಹೇಳೋದು. ಈಗ ಯಾವ್ದು ಜಮೀನು 78 ಪೂರ್ವದ ಜಮೀನುಗಳಿವೆ ಅದ್ರ ಬಗ್ಗೆ ಒಂದು ಈಗ ಮಾಡ್ತಾ ಇದ್ದೀವಿ. ಪ್ರತಿ ಸರಿ ಏನಾಗುತ್ತೆ, ಡಿಸ್ಫಾರೆಸ್ಟ್ ಆಗಲಿಲ್ಲ ಆಗಲಿಲ್ಲ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳ್ತದೆ. ಡಿಸ್ಫಾರೆಸ್ಟ್ ಮಾಡೋದು ಯಾರು ಅಂತ ಪ್ರಶ್ನೆ. ಕಂದಾಯದವರು ಫಾರೆಸ್ಟ್ ಜಮೀನು ಅಂತ ಹೇಳ್ತಾರೆ, ಫಾರೆಸ್ಟ್ನವರು ನಮ್ಮದು ಅಂತ ಹೇಳ್ತಾರೆ, ಮುಂದೆ ಹೋಗಲ್ಲ. ಸೊ ಇದರ ಬಗ್ಗೆ ಕಾಂಕ್ರೀಟ್ ಆಗಿ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ. 78 ಪೂರ್ವದ್ದು ಒಂದು 78 ನಂತರದ್ದು ಒಂದು, ಇದು ಎರಡರ ಹೆಸರು ಹೇಳಿಕೊಂಡು ಕಳೆದ 50 ವರ್ಷದಿಂದ ಏನೂ ಆಗಲಿಲ್ಲ. ನಮ್ಮಲ್ಲೂ ತಹಶೀಲ್ದಾರ್ಗಳು ಕೂಡ ಈಗ ಅರಣ್ಯ ಇಲಾಖೆಗೆ ನೋಟಿಸ್ ಕೊಟ್ಟು ಇದು ಜಮೀನು ನಾವು ಮ್ಯೂಟೇಷನ್ ಮಾಡ್ತಾ ಇದ್ದೀವಿ, ನಿಮ್ಮದೇನಾದರೂ ಆಕ್ಷೇಪಣೆ ಇದ್ದರೆ ಕೊಡಿ ಅಂತ ಹೇಳಿ ಕೂಡ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಕೂಡ ಮುಂದೆ ಬಂದಿದ್ದಾರೆ, ಇದನ್ನು ನಾವು ಇತ್ಯರ್ಥ ಮಾಡ್ತೀವಿ ಅಂತ. ಸೊ ನನ್ನದು ಕನ್ಕ್ಲೂಷನ್ ಏನಂತ ಹೇಳಿದ್ರೆ, ಈ ನೀವೆಲ್ಲರೂ ಸೇರಿದರೆ ಖಂಡಿತ ಈಗ ಕೆಲವು ಪಂಚಾಯತ್ಗಳು ನೋಡ್ತೀವಿ ಇಡೀ ವಿಶ್ವದಲ್ಲೇ, ಕೆಲವು ಪಂಚಾಯತ್ಗಳು ದೇಶದಲ್ಲಿ ಭಾಳ ಮಾದರಿ ಪಂಚಾಯತ್ಗಳು ಅಂತ. ಹಾಗೆ ಸಮಸ್ಯೆಗಳಿದ್ದೇ ಇರ್ತದೆ. ಕೆಲವು ಶಾಲೆಗಳಿಗೆ ನೋಡಿ, ಟೀಚರ್ಗಳೆಲ್ಲ ಮನಸ್ಸು ಮಾಡಿದರೆ 5 ಜನ ಅನುದಾನ ಅದು ಇದು. ಈಗ ನಿಮ್ಮ ಶಾಲೆಯಲ್ಲಿ ಟೀಚರ್ ಇದೆ ಅಂತ ಟೀಚರ್ ಎಲ್ಲ ಅವರು ಜಗಳ ಮಾಡ್ಕೊಂಡಿದ್ರೆ ನೀವು ಕೂಡ ಪೇರೆಂಟ್ ಕೂಡ ಆಚೆ ಹೋಗಲೇ ಬಿಡ್ರಿ, ಅದು ಜಗಳ ಮಾಡಲಿಕ್ಕೆ 1000 ಕೆಲಸ ಇರ್ತದೆ. ಸೊ ಹಾಗೆ ಜನಪ್ರತಿನಿಧಿಗಳೆಲ್ಲ ಮನಸ್ಸು ಮಾಡಿದರೆ ಸಮಸ್ಯೆಗಳಿದ್ದೇ ಇರ್ತದೆ. ಇಂಜಿನಿಯರ್ಸ್ಗಳಿಲ್ಲ, ಹೊಸದಾಗಿ ಆದಂಥ ಪಂಚಾಯತ್ತು, ನೌಕರರ ಕೊರತೆ ಇದೆ, ಅನುದಾನದ ಕೊರತೆ ಇದೆ. ಆದರೆ ಜನ ಎಲ್ಲ ಸೇರಿದರೆ ಅವರಿಗೆ ಇಷ್ಟ ಇರುವಂಥ ಆಡಳಿತ ನಡೆಸಲಿಕ್ಕೆ ಏನು ಕಷ್ಟ ಇಲ್ಲ. ಹಾಗಾಗಿ ನೀವೆಲ್ಲ ಪ್ರಯತ್ನ ಮಾಡಬೇಕು ಅಂತ ನಾವು. ಈಗ ನೀವು ಜನರ ಹತ್ರ ಹೋಗುವಾಗ ಜನ ಏನು ಅನ್ಸ್ಕೊಳ್ತಾರೆ, ಈಗ ನೀವು ಹೋಗಿ ನಿಮ್ಮ ವಾರ್ಡ್ನಲ್ಲಿ
ಇದು ಅಂಗನವಾಡಿದ್ದು ಇದು ಶಾಲೆದ್ದು ಅಂತ ಹೇಳಿದ್ರೆ ನೀನು ಯಾಕೆ ಮತ್ತೆ ವಾರ್ಡ್ ಮೆಂಬರ್ ಆಯ್ತು ಅಂತ ಈ ಬೈಗಳು ನಿಮಗೆ ಸದಾ ಕಾಲ ಇರ್ತದೆ. ಈ ಜಗತ್ತಿನ ಅಡಿಯಲ್ಲಿ ಏನು ಅವನಿಗೆ ಸಮಸ್ಯೆ ಬರ್ತದೆ ಅದಕ್ಕೆಲ್ಲ ವಾರ್ಡ್ ಮೆಂಬರೇ ಮೊದಲ ಫೋನ್ ನಂಬರ್ ಇರೋದು. ನೀವು ಕೂಡ ಮೂರು ದಿನಕ್ಕೊಮ್ಮೆ ನಂಬರ್ ಚೇಂಜ್ ಮಾಡಲಿಕ್ಕೂ ಹೊರಡ್ತೀರಿ ಮತ್ತು ಬ್ಲಾಕ್ ಮಾಡಿದ್ರು. ಆವಾಗ ನಿಮ್ಮ ಮೇಲೆ ಮೊದಲ ಕಂಪ್ಲೇಂಟ್, ಅವನು ಫೋನ್ ಎತ್ತುದಿಲ್ಲ ನಮ್ಮದು. ಮತ್ತು ಅಲ್ಲಪ್ಪ ನೀವು ಈ ದಿನಾಲು ಫೋನ್ ಮಾಡಿ ಅವ್ನು ಡೈವರ್ಸ್ ಕೊಡ್ಸೋದು, ನೀವು ಶಾಲೆ ದಮೇನು ನಮಗೂ ಗೊತ್ತು ಸರ್ ಅವನು ಅಂತ ಹೇಳೋದು. ಹೇಳೋದು ಯಾಕೆ ಅಂತ ಹೇಳಿದ್ರೆ, ನಾನು ಹೇಳೋದು ಯಾಕೆ ಅಂತ ಹೇಳಿದ್ರೆ, ಇಂಥ ಅವಕಾಶ ಅವರಿಗೆ ಸಿಗಲ್ಲ. ಯಾರು ಮಾಡುವವನಿದ್ದಾನೋ ಅವನಿಗೆ ನೀವು ಯಾವುದ್ಯಾವುದೋ ಸಭೆ ಸಮಾರಂಭದಲ್ಲಿ ಅಲ್ಲಿ ಇಲ್ಲಿ ಭೇಟಿ ಆಗ್ತೀರಿ ಅಂತ ಹೇಳೋದಕ್ಕೆ ಜನ. ಸೊ ನೀವು ಕೂಡ ಬಹಳ ಭ್ರಮೆ ಹುಟ್ಟಿಸಿದ್ದೀರಿ ಜನರೊಟ್ಟಿಗೆ. ಅದು ಈ ಸೋಷಿಯಲ್ ಮೀಡಿಯಾ ಬಂದ ನಂತರ ಅಂತೂ ನೀವು ಈಗ ನೀವು ಒಂದು ಹೇಳ್ಕೊಳ್ಳಿ, ನಾನು ಚಿನ್ನ ರನ್ನ ದೇವೇಂದ್ರ ಅಂತವ ಇಂಥವ ಅಂತ ನೀವು ಸುಮ್ಮನೆ ಫೇಸ್ಬುಕ್ಕಲ್ಲಿ ಹಾಕ್ಕೊಳ್ಳಿ, 4 ಜನ ಸರ್ಕ್ಯುಲೇಟ್ ಮಾಡ್ತಾರೆ ಮತ್ತು ಅದು 20 ಜನ ನಂಬ್ತಾರೆ ಇವನೇ ದೇವೇಂದ್ರ ಇರಬೇಕೇನೋ ಅಂತ ಅನಿಸ್ತಾರೆ. ನೀವು ನಿಮಗೂ ಕೂಡ ಈ ಬಿಡ್ರಿ ಸುಮ್ಮನೆ ಸುಮ್ಮನೆ ಓಟ್ ಸಿಗ್ತದ ಅಂತ ಕೇಳಿ. ಸೊ ಇದು ಭ್ರಮೆ ಹುಟ್ಟಿಸಿದ ಕಾರಣಕ್ಕಾಗಿ ಜನ ನಿಮ್ಮಿಂದ ಅತಿ ನಿರೀಕ್ಷೆ ಮಾಡ್ತಾರೆ. ಹಾಗಾಗಿ ಅವರು ಕ್ರಿಕೆಟ್ ಮ್ಯಾಚ್ ಇರ್ತದೆ, ಕೊಡಬೇಕು ನೀವು ದುಡ್ಡು, ಕೊಡದಿದ್ದರೆ ನೀವು ಮತ್ತೆ ಯಾಕೆ ಕಾರ್ಪೊರೇಟರ್ ಆಗೋದು. ನೀವು ಆಗಿರೋದು ಯಾಕೆ ಅಂತ ಹೇಳಿದ್ರೆ ಇದೆಲ್ಲವನ್ನು ಸಹಿಸಿಕೊಳ್ಳಿಕ್ಕೆ ಮೊದಲು ನಿಮಗೂ ಗೊತ್ತಿದೆ ಅದು. ಇದು ತಪ್ಪು ಕಲ್ಪನೆ ಮಾಡಬೇಡಿ. ಮೊದಲೊಬ್ಬರು ಹೇಳಿದ್ರಂತೆ ಲೇಬರ್ ವಾರ್ಡಲ್ಲಿ, ಇದೇ ಲಾಸ್ಟ್ ಸರ್, ಇನ್ನು ಬೇಡ ಬೇಡ ಇದು ನನಗೆ, ಇಷ್ಟು ನೋವು ನಾನು ಸಹಿಸ್ಕೊಳ್ಳಲ್ಲ. 1.5 ವರ್ಷದ ನಂತರ ಪುನಃ ಅದೇ ಲೇಬರ್ ವಾರ್ಡಲ್ಲಿ ಇದ್ರಂತೆ. ಮಾತು ಭಾಳ ಹಾರ್ಷ್ ಅಂತ ಅನಿಸ್ಬೋದು ನಿಮ್ಗೆ. ಹಾಗಾಗಿ ನೀವು ಇದೇ ನನ್ನದು ರಾಜಕೀಯ ಕೊನೆಯದು ಸರ್, ನಾನು ಪೆಟ್ಟು ಕಟ್ತೇನೆ ಅಂತ ಹೇಳ್ತೀನಿ. ನನ್ನ ಹತ್ರ ನಾನು ಇಲ್ಲೋದಿಲ್ಲ ಸರ್ ಇನ್ನೊಂದು. ನೆಕ್ಸ್ಟ್ ಇಯರು ಅದೇ ರಿಸರ್ವೇಷನ್ ಬಂದಾಗ ನೀವು ಏನು ಹೇಳ್ತೀರಿ ಸರ್, ನಾನು ಬೇಡ ಬೇಡ ಅಂತ ಇದ್ದೆ ಸರ್, ಮತ್ತೆ ಎಲ್ಲ ಒತ್ತಾಯ ಮಾಡಿಲ್ಲ ಅಂತ ಹೇಳ್ತಾರೆ.